ಮಣ್ಣಿನ ಮಗನು ಇವನು ಕೊಡುಗೈದಾನಿ ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವ ಇವರ ನೆರಳೆ ಬಡವರಿಗೆ ನೂರಾನಿಯ ಬಲವ ಈ ಮಣ್ಣಿಗೂ ಇವರ ಋಣವೈತೆ ಪ್ರತಿ ಉಸಿರು ಇವರನೇ ನುಡಿದೈತೆ ಜಯರತ್ನ ಕಲಘಟಗಿ ಮತಕ್ಷೇತ್ರದ ಜನರು ನನಗೆ ರಾಜಕೀಯ ಮರ್ಜೀವನ ಕೊಟ್ಟಿರ್ತಕ್ಕಂಥವ್ರು. ನಾನು ಕಲಘಟಗಿಯಲ್ಲಿ ಇರ್ತೀನಿ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇಲ್ಲೇ ಕಲಘಟಗಿಯಿಂದನೇ ಸ್ಪರ್ಧೆ ಮಾಡ್ತೀನಿ ಅಂತ ಈ ಸಂದರ್ಭ ಕೂಡ ಹೇಳಿಕ್ಕೆ ಬಯಸ್ತೇನೆ ಬಂಧುಗಳೇ. ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಿನ್ನೆ ಆರ್ ಬಿ ಐನಲ್ಲಿ ಏನಂತಂದ್ರೆ ನೋಟುಗಳನ್ನು ಮುದ್ರಿಸಿ ಚಲಾವಣೆಗೆ ತರುತ್ತದೆ ಅಂಥೇಳಿ ನಿನ್ನೆ ಏನಂತಂದ್ರೆ ನೋಡ್ತಿದ್ದೀವಿ. ಅದರ ಮುಂದುವರೆದ ಭಾಗ ಇವತ್ತೇನಂತಂದ್ರೆ ಡಿಸ್ಕಷನ್ ಮಾಡಬೇಕು. ಹಾಗಾದ್ರೆ ಇವತ್ತೇನಂತಂದ್ರೆ ಕನಿಷ್ಠ ಮೀಸಲು ಪದ್ಧತಿ ಬಗ್ಗೆ ಇವತ್ತು ಹೇಳಬೇಕು ನಿಮ್ಗೆ. ಕನಿಷ್ಠ ಮೀಸಲು ಪದ್ಧತಿ, ಮಿನಿಮಮ್ ರಿಸರ್ವ್ ಸಿಸ್ಟಮ್ ಬಗ್ಗೆ ಏನಂತಂದ್ರೆ ನಿನ್ನೆ ಏನಂತಂದ್ರೆ ಹೇಳಿದ್ದೀವಿ. ಹಾಗಾದ್ರೆ ಮಿನಿಮಮ್ ರಿಸರ್ವ್ ಸಿಸ್ಟಮ್, ಓಕೆ. ಹಾಗಾದರೆ ಮಿನಿಮಮ್ ರಿಸರ್ವ್ ಸಿಸ್ಟಮ್ ಬಗ್ಗೆ ಏನಪ್ಪ, ಯಾವುದಕ್ಕೆ ಸಂಬಂಧಪಟ್ಟಿದೆ ಮಿನಿಮಮ್ ರಿಸರ್ವ್ ಸಿಸ್ಟಮ್ ಅಂತ ಕೇಳಿದ್ರೆ, ನೋಟುಗಳನ್ನು ಮುದ್ರಣ ಮಾಡಬೇಕು ಅಂತಂದ್ರೆ ಒಂದು ಪದ್ಧತಿಯನ್ನು ಅನುಸರಿಸ್ತದೆ ಆರ್ ಬಿ ಐ. ಅದೇ ಪದ್ಧತಿ ಯಾವುದು ಅಂತ ಕೇಳಿದ್ರೆ ಮಿನಿಮಮ್ ರಿಸರ್ವ್ ಸಿಸ್ಟಮ್ ಅಂತ ಕರಿತೀವಿ. ಯಾವ ಸಿಸ್ಟಮ್ ಅಂತ ಕೇಳಿದ್ರೆ ಮಿನಿಮಮ್ ರಿಸರ್ವ್ ಸಿಸ್ಟಮ್ ಅಂತೇಳಿ ಕರಿತೀವಿ. ಹಾಗಾದ್ರೆ ಈ ಮಿನಿಮಮ್ ರಿಸರ್ವ್ ಸಿಸ್ಟಮ್ 1900 ನಮ್ಮ ದೇಶದಲ್ಲಿ 1956 ಈ ಮಿನಿಮಮ್ ರಿಸರ್ವ್ ಸಿಸ್ಟಮನ್ನು ಅನುಸರಿಸಲಾಗ್ತಿದೆ. ಮೊದಲು ಏನಂತಂದ್ರೆ ಪ್ರಮಾಣ ಅನುಗುಣ ಪದ್ಧತಿಯನ್ನು ಅನುಸರಿಸಲಾಗ್ತಿತ್ತು. ಪ್ರಮಾಣ ಅನುಗುಣ ಪದ್ಧತಿ ಪ್ರಪೋಸ್ನಲ್ ಸಿಸ್ಟಮ್ ಅಂತೇಳಿ ಕರಿತಿದ್ದೀವಿ. ಈ ಪ್ರಪೋಸ್ನಲ್ ಸಿಸ್ಟಮ್ ಹೋಗಿ ಏನಂತಂದ್ರೆ ಎಟ್ ಪ್ರೆಸೆಂಟ್ ಏನಂತಂದ್ರೆ ಮಿನಿಮಮ್ ರಿಸರ್ವ್ ಸಿಸ್ಟಮ್ ಅಂತೇಳಿ ಅನುಸರಿಸ್ತಿದ್ದೀವಿ. ಈ ಮಿನಿಮಮ್ ರಿಸರ್ವ್ ಸಿಸ್ಟಮ್ನಲ್ಲಿ ಕನಿಷ್ಠ ಮೀಸಲು ಪದ್ಧತಿಯಲ್ಲಿ, ಓಕೆ, ನಿನ್ನೆ ನೋಡ್ರಿ 1881 ವೈಸರಾಯರಾಗಿದ್ದವರು ಲಾರ್ಡ್ ರಿಪ್ಪನ್, ನೋಡ್ರಿ ಅಲ್ಲಿ ಟೈಪಿಂಗ್ ಒಳಗೆ ಏನಂತಂದ್ರೆ ಲಾರ್ಡ್ ಇರ್ವಿನ್ ಅಂತೇಳಿ ಆಗಿದೆ. ಇರ್ವಿನ್ ಏನಂತಂದ್ರೆ ಮೊದಲ ಬಾರಿಗೆ ನಮ್ಮ ದೇಶದಲ್ಲಿ ನೋಟು ಮುದ್ರಣ ಕೇಂದ್ರ ನಾಸಿಕ್ ಒಳಗೆ ಸ್ಥಾಪನೆ ಆಯ್ತಲ್ಲ ಅವಾಗ ಇರ್ವಿನ್ ಇದ್ದ. 1881 ಯಾರಿರ್ತಾರಂತಂದ್ರೆ ಲಾರ್ಡ್ ರಿಪ್ಪನ್ ಇರ್ತಾರೆ ನೋಡ್ರಿ. ಇನ್ನೊಮ್ಮೆ ನೋಡ್ಕೊಳ್ರಿ, ಲಾರ್ಡ್ ರಿಪ್ಪನ್ ಅಂತೇಳಿ ಇರ್ತಾರೆ. ಇದನ್ನಷ್ಟು ತಿದ್ಕೊಳ್ರಿ, ಲಾರ್ಡ್ ರಿಪ್ಪನ್ ಅಂತೇಳಿ, ಸರಿನಾ? ಹಾಗಾದ್ರೆ ಈ 200 ಕೋಟಿ ಮೌಲ್ಯದಲ್ಲಿ ಏನಂತಂದ್ರೆ ಆರ್ ಬಿ ಐ ಏನು ಮಾಡುತ್ತೆ ಗೊತ್ತಾ, 200 ಕೋಟಿ ರೂಪಾಯಿ ಮೌಲ್ಯದಲ್ಲಿ 115 ಕೋಟಿ ರೂಪಾಯಿ ಮೌಲ್ಯದ ನೂರ ಹದಿನೈದು ಕೋಟಿ ಮೌಲ್ಯದ ಏನು ಮಾಡಬೇಕು ಗೊತ್ತಾ, ಅವ್ರು ಬಂಗಾರದ ರೂಪದಲ್ಲಿ ಇಡಬೇಕು. ಯಾವುದರ ರೂಪದಲ್ಲಿ ಇರಬೇಕು? ಬಂಗಾರದ ರೂಪದಲ್ಲಿ ಇಡಬೇಕು. ಬಂಗಾರದ ರೂಪದಲ್ಲಿ ತನ್ನಲ್ಲಿ ಇಟ್ಕೊಳ್ಬೇಕು ಆರ್ ಬಿ ಐ. ಇನ್ನು 85 ಕೋಟಿ ಮೌಲ್ಯದ, ನಿನ್ನೆ ಹೇಳಿದೆ ನಾನು ನಿಮ್ಗೆ, 85 ಕೋಟಿ ರೂಪಾಯಿ ಮೌಲ್ಯದ ಏನಂತಂದ್ರೆ ಯಾವ ರೂಪದಲ್ಲಿ ಇಡಬೇಕು 85 ಕೋಟಿ ರೂಪಾಯಿ ಮೌಲ್ಯದ ಅಂತ ಕೇಳಿದ್ರೆ ಆಸ್ತಿ ಪತ್ರಗಳ ರೂಪದಲ್ಲಿ. ಒಂದೇದು ಯಾವುದು? ಆಸ್ತಿ ಪತ್ರಗಳ ರೂಪದಲ್ಲಿ. ನೆಕ್ಸ್ಟ್ ಎರಡನೇದು ಸಾಲದ ಪತ್ರಗಳ ರೂಪದಲ್ಲಿ. ನೆಕ್ಸ್ಟ್ ಏನಂತಂದ್ರೆ ವಿದೇಶಿ ವಿನಿಮಯ ಪತ್ರಗಳ ರೂಪದಲ್ಲಿ, ಅಂತಂದ್ರೆ ಫಾರಿನ್ ಎಕ್ಸ್ ರೂಪದಲ್ಲಿ, ಓಕೆ, ಅವುಗಳ ರೂಪದಲ್ಲಿ ಏನಂತಂದ್ರೆ ಲಿಕ್ವಿಡಿಟಿ ಫಾರ್ಮ್ಯಾಟಲ್ಲಿ ಆರ್ ಬಿ ಐ ತನ್ನಲ್ಲಿ ಇಟ್ಕೊಂಡು ಬೇಡಿಕೆ ಆಧಾರದ ಮೇಲೆ ಏನು ಮಾಡುತ್ತೆ, ನೋಟುಗಳನ್ನು ಮುದ್ರಣ ಮಾಡುತ್ತೆ. ಎಷ್ಟು ಬೇಕಾದಂಗೆ ಏನಂತಂದ್ರೆ ನೋಟುಗಳು, ಮತ್ತೇನಂತಂದ್ರೆ 10,000, 20,000, 30,000 ಏನಂತಂದ್ರೆ ನೋಟುಗಳನ್ನು ಮುದ್ರಣ ಮಾಡೋಂಗಿಲ್ಲ ಆರ್ ಬಿ ಐ. ಮಾಡಿದರೆ ಏನಂತಂದ್ರೆ ಎಟ್ ಅ ಟೈಮ್ ಏನಂತಂದ್ರೆ 100,000 ಗಟ್ಟಲೆ 100,000,000 ಏನಂತಂದ್ರೆ 100,000
ಕೋಟಿಗಟ್ಟಲೆ ಏನಂತಂದ್ರೆ ಮುದ್ರಣ ಮಾಡುತ್ತೆ. ಓಕೆ, ಇದು ನಿಮಗೆ ಏನಂತಂದ್ರೆ ಗೊತ್ತಿರಬೇಕು. ರೈಟ್, ಕನಿಷ್ಠ ಮೀಸಲು ಪದ್ಧತಿ 200 ಕೋಟಿಯಲ್ಲಿ ಇಡ್ಕೋಬೇಕು. ಇದೇನು ಭಾಳ ಇಲ್ಲ ರೀ, ನಮ್ಮ ಬಜೆಟೇ ಇದೆ ಏನಂತಂದ್ರೆ 39.45 ಲಕ್ಷ ಕೋಟಿ ನಮ್ದು ಏನಂತಂದ್ರೆ ಬಜೆಟ್ ಇದೆ ನಮ್ಮದು. ಅದರೊಳಗೆ 200 ಕೋಟಿ ಮೌಲ್ಯದ ಇಟ್ಟು ಏನಂತಂದ್ರೆ ಮುದ್ರಣ ಮಾಡೋದೇನು ಭಾಳಲ್ಲ. ಓಕೆ, ಸೊ ಈ ಪದ್ಧತಿಯನ್ನು ಅನುಸರಿಸಲಾಗ್ತಿದೆ. ಪ್ರಸ್ತುತ RBI ನೋಟುಗಳನ್ನು ಮುದ್ರಣ ಮಾಡಲು ಯಾವ ಪದ್ಧತಿಯನ್ನು ಅನುಸರಿಸ್ತದೆ ಅಂತಂದ್ರೆ ಕನಿಷ್ಠ ಮೀಸಲು ಪದ್ಧತಿ ಅಂತೇಳಿ ಹೇಳಬೇಕು. ನೆಕ್ಸ್ಟ್, 115 ಕೋಟಿ ಬಂಗಾರ ರೂಪದಲ್ಲಿ ಹಾಗೂ 85 ಕೋಟಿ ಆಸ್ತಿ ಪತ್ರ ಸಾಲದ ಪತ್ರ ವಿದೇಶಿ ವಿನಿಮಯ ರೂಪದಲ್ಲಿ ಎಲ್ಲಿಡಬೇಕು? RBI ತನ್ನಲ್ಲಿ ಇಟ್ಟುಕೊಂಡು ಬೇಡಿಕೆ ಆಧಾರದ ಮೇಲೆ ಏನು ಮಾಡ್ತಾರೆ, ನೋಟುಗಳನ್ನು ಮುದ್ರಿಸಿ ಚಲಾವಣೆಗೆ ತರುತ್ತೆ. ಓಕೆ, ನಮ್ಮಲ್ಲಿ 1 ರೂಪಾಯಿ ನೋಟನ್ನು ಹೊರತುಪಡಿಸಿ, ಇದು ಗೊತ್ತಿರಬೇಕು ನಿಮಗೆ, 1 ರೂಪಾಯಿ ನೋಟನ್ನು ಹೊರತುಪಡಿಸಿ ಉಳಿದೆಲ್ಲ ನೋಟುಗಳನ್ನು ಮುದ್ರಣ ಮಾಡೋರು ಯಾರು, RBI ಮುದ್ರಣ ಮಾಡುತ್ತೆ. ಮತ್ತು ಆ ನೋಟಿನ ಮೇಲೆ RBI ಗವರ್ನರನ ಸಹಿ ಇರುತ್ತದೆ. ನಿನ್ನೆ ಕ್ಲಾಸಲ್ಲಿ ಹೇಳಿದೆ ನಾನು ನಿಮಗೆ, RBI ಗವರ್ನರನ ಸಹಿ ಇರುತ್ತೆ. ನೆಕ್ಸ್ಟ್, ಇದಾದ ನಂತರ ಈ 1 ರೂಪಾಯಿ ನೋಟನ್ನು ನೋಡ್ರಿ, ಇಲ್ಲಿ ಕರೆಕ್ಟ್ ಕೇಳ್ರಿ, 1 ರೂಪಾಯಿ ನೋಟನ್ನು 2011 ಫೈನಾನ್ಸ್ ಆ್ಯಕ್ಟ್ ಪ್ರಕಾರ, ಇವೆಲ್ಲ ಪಾಯಿಂಟ್ಸ್ ಎಲ್ಲ ಹೇಳ್ತಿದ್ದೀನಲ್ರಿ, ನೀವು ನಿಜವಾಗ್ಲೂ ಬೇಕಾದ್ರೂ ನೀವು ಆತರ ಬುಕ್ ತೆಗೆದು ನೋಡ್ರಿ, ಕನ್ನಡ ಆತರ ಬುಕ್, ನಿಮ್ಮ ತಲಿಕೆಟ್ಟು ಹೋಗ್ಕದ, ಎಲ್ಲಿ ಸಿಗಂಗಿಲ್ಲ. ಭಾಳಷ್ಟು ಸ್ಟ್ಯಾಂಡರ್ಡ್ ಆಗಿರುವಂಥ ಪಾಯಿಂಟ್ಸ್ ಅದಾವೆ ಇವೆಲ್ಲ, ವೆಬ್ಸೈಟ್ ಒಳಗಿನ ತೆಗೆದಿರುವಂಥದ್ದು, ಮತ್ತು ಆರ್ಟಿಕಲ್ ಅಲ್ಲಿ ಇಲ್ಲಿ ನೋಡಿ ಮಾಡಿರುವಂಥ ನೋಟ್ಸ್ ಐತಿ, ಅನಾಹುತ ಅದ, ಕರೆಕ್ಟ್ ಓದ್ಕೊಳ್ರಿ. ಓಕೆ, ಹಾಗಾದ್ರೆ 2011 ಫೈನಾನ್ಸ್ ಆ್ಯಕ್ಟ್ ಪ್ರಕಾರ 1 ರೂಪಾಯಿ ನೋಟನ್ನು ನಾಣ್ಯ ಅಂತೇಳಿ ಪರಿಗಣಿಸಿ, ನಾಣ್ಯ ಎಂದು ಪರಿಗಣಿಸಿ, ಫೈನಾನ್ಸ್ ಆ್ಯಕ್ಟ್ ಪ್ರಕಾರ ಏನು ಮಾಡ್ತಾರೆ, 1 ರೂಪಾಯಿ ನೋಟನ್ನು ನಾಣ್ಯ ಎಂದು ಪರಿಗಣಿಸಿ ಆ 1 ರೂಪಾಯಿ ನೋಟನ್ನು ಕೇಂದ್ರ ಹಣಕಾಸು ಸಚಿವಾಲಯವು ಮುದ್ರಿಸಿ ಚಲಾವಣೆಗೆ ತರುತ್ತದೆ. 1 ರೂಪಾಯಿ ನೋಟನ್ನು ಯಾರು, ಕೇಂದ್ರ ಹಣಕಾಸು ಸಚಿವಾಲಯ ಏನಂತಂದ್ರೆ ಮುದ್ರಿಸಿ ಚಲಾವಣೆಗೆ ತರುತ್ತದೆ. ಹಾಗೂ ಆ ನೋಟಿನ ಮೇಲೆ 1 ರೂಪಾಯಿ ನೋಟಿನ ಮೇಲೆ ಯಾರು ಸಹಿ ಇರುತ್ತೆ ಅಂತಂದ್ರೆ ಕೇಂದ್ರ ಹಣಕಾಸು ಕಾರ್ಯದರ್ಶಿಯ ಸಹಿ ಇರುತ್ತದೆ. ಯಾರು ಸಹಿ ಇರುತ್ತೆ, ಕೇಂದ್ರ ಹಣಕಾಸು ಕಾರ್ಯದರ್ಶಿಯ ಸಹಿ ಇರುತ್ತೆ. ಎದ್ರ ಮೇಲೆ ಇರುತ್ತೆ ಅಂತಂದ್ರೆ 1 ರೂಪಾಯಿ ನೋಟಿನ ಮೇಲೆ ಕೇಂದ್ರ ಹಣಕಾಸು ಕಾರ್ಯದರ್ಶಿಯ ಸಹಿ ಇರುವುದನ್ನು ನಾವು ನೋಡ್ತೀವಿ. ನೆಕ್ಸ್ಟ್ ಸರ್, ಹಾಗಾದ್ರೆ ಪ್ರಸ್ತುತ ಕೇಂದ್ರ ಹಣಕಾಸು ಕಾರ್ಯದರ್ಶಿ ಯಾರದಾರೀ ನಮ್ಮ ದೇಶದ ಅಂತ ಕೇಳಿದ್ರ ನೋಡ್ರಿ, ಇಲ್ಲಿ ಪ್ರಸ್ತುತ ಭಾರತದ ಹಣಕಾಸು ಕಾರ್ಯದರ್ಶಿ ಅವ್ರು 24ನೇದವ್ರು ಅದರ, TV ಸೋಮನಾಥನ್ ಅಂತೇಳಿ, ಬರೀ TV ನೋಡ್ತಿದ್ದಂತವ, TV ಸೋಮನಾಥನ. ಓಕೆ, ಎಸ್ ಸೋಮನಾಥನ್ ಅಂತ ಕೇಳಿದ್ರೆ ಇಸ್ರೋದ ಅಧ್ಯಕ್ಷರು, ಇತ್ತೀಚೆಗೆ ನೇಮಕ ಆಗ್ಯಾರಲ್ಲ, ಅವರು ಸೋಮನಾಥನ್, ಇವರು ಸೋಮನಾಥನ್, ಹಂಗಂತೇಳಿ ಅವಳಿ ಜವಳಿ ರೀ ಏನ್ರಿ ಅಂತ ಕೇಳಿರಿ ಮತ್ತೆ ಅಲ್ಲ. ಓಕೆ, ಅವರೇ ಬೇರೆ ಇವರೇ ಬೇರೆ. 24ನೇದವ್ರು ಯಾರು, TV ಸೋಮನಾಥನ್ ಅಂತೇಳಿ. ಈ TV ಸೋಮನಾಥನ್ ಅವರು ಯಾರ ಪ್ಲೇಸಿಗೆ ಬಂದಾರ್ರಿ, 23ನೇ ಕೇಂದ್ರ ಹಣಕಾಸು ಕಾರ್ಯದರ್ಶಿ ಯಾರಿದ್ರು ಅಂದ್ರೆ ಅಜಯ್ ಭೂಷಣ ಪಾಂಡೆ ಅಂತೇಳಿದ್ರು, ಅಜಯ್ ಭೂಷಣ ಪಾಂಡೆ ಅಂತೇಳಿದ್ರು. ಅಜಯ್ ಭೂಷಣ ಪಾಂಡೆ ಅವರ ಸ್ಥಾನಕ್ಕೆ ಏನಂತಂದ್ರೆ ಈ TV ಸೋಮನಾಥನ್ ಅವರು ನೇಮಕಗೊಂಡಿದ್ದಾರೆ. TV ಸೋಮನಾಥನ್ ಯಾವಾಗ ನೇಮಕಗೊಂಡ್ರಿ ಅಂತ ಕೇಳಿದ್ರೆ 2021 ಮೇ ಮಂತಲ್ಲಿ ಏನಂತಂದ್ರೆ ನೇಮಕ ಆಗಿದ್ದಾರೆ. 2021 ಮೇ ಮಂತ್ ಒಳಗೆ ಏನಂದ್ರೆ May 27 ಏನಂತಂದ್ರೆ ನೇಮಕ ಆಗಿದ್ದಾರೆ TV ಸೋಮನಾಥನ್ ಅವರು. ಓಕೆ, 1 ರೂಪಾಯಿ ನೋಟಿನ ಮೇಲೆ ಏನಂತಂದ್ರೆ ಅವ್ರದ್ದು ನೋಡ್ರಿ, ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ನಿನ್ನೆ ಇವೆಲ್ಲ ಬ್ರಿಟಿಷ್ ರಾಜರಾಣಿ ಡಿಸ್ಕಷನ್ ಆಗಿದ್ದಾವೆ ಇವೆಲ್ಲ. ರೈಟ್, ನೆಕ್ಸ್ಟ್ ನಮ್ಮ ಲಾಂಛನ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು 1987 ಇವೆಲ್ಲ ನಿನ್ನೆ ಹೇಳಿದ್ದೀನಿ. ಗಾಂಧೀಜಿಯವ್ರ ಭಾವಚಿತ್ರವನ್ನು ಮುದ್ರಣ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. 96ರಿಂದ ಗಾಂಧೀಜಿಯವರು ಪೂರ್ಣ ಪ್ರಮಾಣದ ಭಾವಚಿತ್ರವನ್ನು ಮುದ್ರಣ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತೇಳಿ ನಿನ್ನೆ ಕ್ಲಾಸಲ್ಲಿ ಆಗಿದೆ, ಮತ್ತೆ ಟೈಮ್ ವೇಸ್ಟ್ ಮಾಡೋದು ಬೇಡ. ಓಕೆ, ನೆಕ್ಸ್ಟ್, ಭಾರತದಲ್ಲಿರುವಂಥ ಎಲ್ಲ ನೋಟುಗಳ ಮೇಲೆ ಯಾವ್ಯಾವ ಚಿತ್ರಗಳಿದಾವೆ ರೀ, ಇದು ಇಂಪಾರ್ಟೆಂಟ್ ನೋಡ್ರಿ, ಕೇಳ್ರಿ ಇಲ್ಲಿ. ಓಕೆ, ಈಗ ಎಲ್ಲ ಥರದ ನೋಟ್, ಪ್ರಸ್ತುತ ಚಲಾವಣೆಯಲ್ಲಿರುವಂಥ ಎಲ್ಲ ಥರದ ನೋಟುಗಳ ಮೇಲೆ ಗಾಂಧೀಜಿಯವರು 1 ರೂಪಾಯಿ ನೋಟನ್ನು ಹೊರತುಪಡಿಸಿ, ಅದು ನೆನಪಿರಬೇಕು, 1 ರೂಪಾಯಿ ಇಲ್ಲೇ ಐತೆ ನೋಡ್ರಿ, 1 ರೂಪಾಯಿ ನೋಟು. ಓಕೆ, ಜುಮ್ ಮಾಡಿ ನೋಡ್ಕೊಡ್ರಿ ಆಮೇಲೆ. ಓಕೆ, 1 ರೂಪಾಯಿ ನೋಟ್ ಅದಲ್ಲ, ಅದನ್ನು ಹೊರತುಪಡಿಸಿ ಉಳಿದ ಎಲ್ಲ ನೋಟುಗಳ ಮೇಲೆ ಗಾಂಧೀಜಿಯವರ ಭಾವಚಿತ್ರವನ್ನು 45 ಡಿಗ್ರಿ ಕೋನದಲ್ಲಿ ಮುದ್ರಿಸಲಾಗಿರುತ್ತದೆ. ನಿನ್ನೆ ಆಗ್ಯದ. ಓಕೆ, ಹಾಗಾದರೆ 1 ರೂಪಾಯಿ ನೋಟಿನ ಮೇಲೆ ಯಾವುದು ಅಂತಂದ್ರೆ ಪ್ರಸ್ತುತ ನೋಟುಗಳ ಮೇಲಿರುವ ಚಿತ್ರಗಳು. 1 ರೂಪಾಯಿ ನೋಟಿನ ಮೇಲೆ ಏನಂತಂದ್ರೆ ವಿಜಯ ಸಾಮ್ರಾಟ್ ಎಂಬ ತೈಲದ ಹಡಗು ಇದೆ ರೀ. ಯಾವ ಸಾಮ್ರಾಟ, ವಿಜಯ ಸಾಮ್ರಾಟ್ ಅಂತೇಳಿ, ವಿಜಯ
ವಿಜಯ ಸಾಮ್ರಾಟ್ ಸಾಮ್ರಾಟ್ ಎಂಬ ಹಡಗು ಇದೆ ನೋಡಿ ಯಾವ ಸಾಮ್ರಾಟ್ ವಿಜಯ ಸಾಮ್ರಾಟ್ ಇಲ್ಲಿ ಐತ್ ನೋಡಿ ಇಲ್ಲಿ ಕಾಣಿಸ್ತೈತ್ ನೋಡಿ ಯಾವ ಸಾಮ್ರಾಟ ವಿಜಯ ಸಾಮ್ರಾಟ್ ಎಂಬ ತೈಲದ ಹಡಗು ಓಕೆ ಯಾವ ಹಡಗು ಅದು ವಿಜಯ ಸಾಮ್ರಾಟ್ ಅನ್ನೋದು ಏನಂತಂದ್ರೆ ತೈಲದ ಹಡಗು ಇಲ್ಲಿ ಇರೋದನ್ನು ನಾವು ನೋಡ್ತೀವಿ ಓಕೆ ಇದು ಏನಂತಂದ್ರೆ 1 ರೂಪಾಯಿ ನೋಟಿನ ಮೇಲೆ ಇರೋದನ್ನು ನಾವು ನೋಡ್ತೀವಿ ಇನ್ನು 2 ರೂಪಾಯಿ ನೋಟಿದ ಮೇಲೆ ಏನಿದೆ ಅಂದ್ರೆ ಬಾಹ್ಯಾಕಾಶಯಾನದ ನೌಕೆ ಇಲ್ಲಿ ನೌಕೆ ಕಾಣಿಸ್ತೈತ್ ನೋಡಿ ಇಲ್ಲಿ ಬಾಹ್ಯಾಕಾಶಯಾನದ ನೌಕೆ ಸ್ಪೇಸ್ ಎಕ್ಸ್ ಕಳಿಸ್ತಿರಲ್ಲ ನೌಕೆ ಆ ನೌಕೆಯ ಚಿತ್ರ ಏನಂತಂದ್ರೆ 2 ರೂಪಾಯಿ ನೋಟಿನ ಮೇಲೆ ಏನಂತಂದ್ರೆ ಕಂಡು ಬರುತ್ತೆ ನೆಕ್ಸ್ಟ್ 5 ರೂಪಾಯಿ ನೋಟಿನ ಮೇಲೆ ಉಳುಮೆ ಮಾಡುತ್ತಿರುವಂತ ಟ್ರ್ಯಾಕ್ಟರ್ನ ಚಿತ್ರ ಕಂಡು ಬರುತ್ತೆ ಇಲ್ಲಿ ನೋಡಿ ಉಳುಮೆ ಮಾಡತ ನೋಡಿ ಯಾವ ಟ್ರ್ಯಾಕ್ಟರ್ ಐತೆ ಅಂದ್ರೆ ಸನ್ನಿ ಟ್ರ್ಯಾಕ್ಟರ್ ಐತಿ ಇದು ಓಕೆ ಎಂತ ಟ್ರ್ಯಾಕ್ಟರ್ ಐತಿ ಸನ್ನಿ ಟ್ರ್ಯಾಕ್ಟರ್ ಐತಿ ಅದು ಉಳುಮೆ ಮಾಡತಿತ್ತು ಏನು ಉಳುಮೆ ಮಾಡತಿತ್ತು ಅಂದ್ರೆ ಭತ್ತದ ಗದ್ದೆ ಐತಿ ಅದು ಓಕೆ ನಮ್ಮ ರಾಯಚೂರು ಮಂದಿ ನೋಡ್ರಿ ಓಕೆ 5 ರೂಪಾಯಿ ನೋಟಿನ ಮೇಲೆ ಅಂದ್ರೆ ಉಳುಮೆ ಮಾಡುತ್ತಿರುವಂತ ಟ್ರ್ಯಾಕ್ಟರಿ ಕಂಡು ಬರುತ್ತೆ ನೆಕ್ಸ್ಟ್ 10 ರೂಪಾಯಿ ನೋಟಿನ ಮೇಲೆ ಏನಿದೆ ರೀ ಅಂತ ಕೇಳಿದ್ರ 10 ರೂಪಾಯಿ ನೋಟಿನ ಮೇಲೆ ಒಡಿಸಾದ ಕೋನಾರ್ಕ್ನ ಸೂರ್ಯ ದೇವಾಲಯ ಕಂಡು ಬರುತ್ತೆ ಒಡಿಸಾದ ಕೋನಾರ್ಕ್ನ ಸೂರ್ಯ ದೇವಾಲಯ ನೋಡ್ರಿ ಸನ್ ಟೆಂಪಲ್ ಇದು ಯಾವ ರಾಜ್ಯದಲ್ಲಿ ಕಂಡು ಬರುತ್ತೆ ಅಂತಂದ್ರೆ ಒಡಿಸಾ ರಾಜ್ಯದಲ್ಲಿ ಪೂರ್ವದ ಕರಾವಳಿ ತೀರದಲ್ಲಿ ಕಂಡು ಬರುವಂಥದ್ದು ಪೂರ್ವದ ಕರಾವಳಿಯಿಂದ ನೋಡಿದ್ರೆ ನಿಯರ್ಲಿ ಒಂದು 20 ಕಿಲೋಮೀಟರ್ ದೂರ ಸಮುದ್ರದಿಂದ ಏನಂತಂದ್ರೆ ಒಂದು ಬರುವಾಗ ಏನಂತಂದ್ರೆ ಆ ಕೋನಾರ್ಕ್ನ ಸೂರ್ಯ ದೇವಾಲಯದ ಮೇಲಿರುವಂಥ ಕಳಸ ಕಂಡು ಬರ್ತಿತ್ತಂತ ಅಷ್ಟೊಂದು ಅನಾಹುತವಾಗಿರುವಂಥ ಟೆಂಪಲ್ ಅದು ಇದು ಕೂಡ ಏನಂತಂದ್ರೆ ಒಡಿಸಾ ರಾಜ್ಯದಲ್ಲಿ ಕಂಡು ಬರ್ತದೆ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ ಇದನ್ನು ಓಕೆ ಈ ದೇವಾಲಯವನ್ನು ವಿಶ್ವ ಪರಂಪರೆ ಪಟ್ಟಿಗೆ ಏನಂತಂದ್ರೆ 1984 ಒಳಗೆ ಏನಂತಂದ್ರೆ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿಸಲಾಗಿದೆ ಓಕೆ ಇವತ್ತೇನೇ ಮಾಡಬೇಕು ಗೊತ್ತಾ ನೀವು ಇವತ್ತಿಂದು ವರ್ಕ್ ಕೆಲವೊಬ್ಬರಂತೂ ಅನಾಹುತ ಮಾಡತ್ತಾರ ಬಹಳಷ್ಟು ಹುಡುಗರು ವರ್ಕ್ ಮಾಡತ್ತಾರ ಇವತ್ತೇನಂತಂದ್ರೆ ಭಾರತದಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿರುವಂಥ ತಾಣಗಳ ಕುರಿತು ಚರ್ಚಿಸಿರಿ ಪ್ಲಸ್ ಏನಂದ್ರೆ ವಿಶ್ವದಲ್ಲಿ ಯಾವ್ಯಾವ ದೇಶಗಳಲ್ಲಿ ಅತಿ ಹೆಚ್ಚು ವಿಶ್ವ ಪರಂಪರೆ ಪಟ್ಟಿಗೆ ಸೇರಿರುವಂಥ ದೇಶಗಳು ಟಾಪಲ್ಲಿ ಯಾವಿದ್ದಾವೆ ನಮ್ಮ ಭಾರತದ ಯಾವ್ಯಾವ ಸೇರಿದ್ದಾವೆ ಮತ್ತು ಕರ್ನಾಟಕದ ಯಾವ್ಯಾವ ಸೇರಿದ್ದಾವೆ ಅಂತೇಳಿ ಇವತ್ತು ಬರೀಬೇಕು ಕರ್ನಾಟಕದ 3 ಸೇರಿದ್ದಾವೆ ಇವತ್ತು ಬರೆದು ಹಾಕಬೇಕು ಯಾರ ಹಸು ಅನ್ನೋದು ಯಾರಿಗಿರ್ತಿತ್ತಲ್ಲ ಪಕ್ಕ ಮಾಡಿ ಹಾಕ್ತಾರೆ ಅವರು ತುಂಬಿದ ಮಂದಿ ಏನಂತಂದ್ರೆ ಯಾವ ವರ್ಕ್ ಕೊಟ್ಟರೆ ಏನು ಅವರಿಗೆ ಓಕೆ ರೈಟ್ ಸೊ ಅದಕ್ಕೆ ಏನಂತಂದ್ರೆ 10 ರೂಪಾಯಿ ನೋಟನ್ನು ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ್ದು 1984 ವಿಶ್ವ ಪರಂಪರೆ ಪಟ್ಟಿಗೆ ಸೇರಿಸಲಾಗಿದೆ ಓಕೆ ನೆಕ್ಸ್ಟ್ ಏನಂತಂದ್ರೆ 20 ರೂಪಾಯಿ ನೋಟಿನ ಮೇಲೆ ಏನಂತಂದ್ರೆ ಎಲ್ಲೋರದ ಗುಹೆಗಳು ಎಲ್ಲೋರದ ಗುಹೆಗಳು ಎಲ್ಲಿ ಇಲ್ಲಿ ಕಂಡು ಬರತ್ತಿತ್ತು ನೋಡ್ರೆ ಗುಹೆಗಳು ಇದು ಏನಂತಂದ್ರೆ ಮಹಾರಾಷ್ಟ್ರ ಒಳಗೆ ಕಂಡು ಬರುತ್ತ ಮಹಾರಾಷ್ಟ್ರ ಒಳಗೆ ಏನಂದ್ರೆ ಔರಂಗಾಬಾದ್ ಜಿಲ್ಲೆ ಅಂತೇಳಿ ಬರುತ್ತೆ ಔರಂಗಾಬಾದ್ ಜಿಲ್ಲೆಯಿಂದ ಅದು ಕಂಡು ಬರುವಂಥದ್ದು ಅಲ್ಲ ಔರಂಗಾಬಾದ್ ಜಿಲ್ಲೆಯಿಂದ ಒಂದು 80 ಕಿಲೋಮೀಟರ್ ಆಗ್ತದದು ಅಲ್ಲಿ ಏನಂದ್ರೆ ಎಲ್ಲೋರದ ಗುಹೆಗಳು ಎಲ್ಲರ ಆಗಿರ್ಬೋದು ಮತ್ತು ಅದು ಏನಂತಂದ್ರೆ ಅಜಂತ ಆಗಿರ್ಬೋದು ಅಜಂತ ನಿಯರ್ ಆಗ್ತದೆ ಔರಂಗಾಬಾದಿಂದ ಅಜಂತ ಎಲ್ಲೋರ ಅನಾಹುತ್ ಪ್ಲೇಸ್ ರೀ ಇವೆಲ್ಲ ಓಕೆ 34 ಗುಹೆಗಳು ಕಂಡು ಬರ್ತಾವೆ ರೀ ಎಲ್ಲೋರದಲ್ಲಿ ಏನಂತಂದ್ರೆ 34 ಗುಹೆಗಳು ಕಂಡು ಬರ್ತವೆ ಎಷ್ಟು 3 ಧರ್ಮಕ್ಕೆ ಸಂಬಂಧಿಸಿದೆ ಎಷ್ಟು ಧರ್ಮಕ್ಕೆ 3 ಧರ್ಮಕ್ಕೆ ಸಂಬಂಧಿಸಿದ ಗುಹೆಗಳು ಕಂಡು ಬರ್ತವೆ ಒಟ್ಟು ಎಷ್ಟು 34 ಗುಹೆಗಳು ಯಾವ್ಯಾವ ಧರ್ಮರಿ ಸರ್ 3 ಅಂತಂದ್ರೆ ಶೈವ ಧರ್ಮ ಜೈನ ಧರ್ಮ ಮತ್ತಿನ್ನೊಂದು ಯಾವುದು ಅಂತ ಕೇಳಿದ್ರೆ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದ ಗುಹೆಗಳು ಕಂಡು ಬರ್ತವೆ ಇದು ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ್ದು 1983 ವಿಶ್ವ ಪರಂಪರೆ ಪಟ್ಟಿಗೆ ಸೇರಿರುವುದನ್ನು ನಾವು ನೋಡ್ತೀವಿ 1983 ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ ಇನ್ನು ನೆಕ್ಸ್ಟ್ 50 ರೂಪಾಯಿ ನೋಟಿನ ಮೇಲೆ ನೋಡ್ರಿ ನಮ್ಮ ಹಂಪಿಯ ಕಲ್ಲಿನ ರಥ ನೋಡ್ರಿ ಹಂಪಿಯ ಕಲ್ಲಿನ ರಥ ಕಂಡು ಬರೋದು ನಾವು ನೋಡ್ತೀವಿ ಹಾಗಾದ್ರೆ ಇದು ನಮ್ಮಲ್ಲಿ ಏನಂತಂದ್ರೆ 1986 ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ ವಿಜಯನಗರದ ಅರಸರು ಕ್ರಿಸ್ತ ಶಕ 14ನೇ ಶತಮಾನದಲ್ಲಿ ಎಷ್ಟನೇ ಶತಮಾನದಲ್ಲಿ 14ನೇ ಶತಮಾನದಲ್ಲಿ ಕ್ರಿಸ್ತ ಶಕ 14ನೇ ಶತಮಾನದಲ್ಲಿ ಈ ಕಲ್ಲಿನ ರಥವನ್ನು ಕೆತ್ತಿಸಿದ್ದನ್ನು ನಾವು ನೋಡ್ತೀವಿ ಓಕೆ ನೆಕ್ಸ್ಟ್ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ ನಿಮ್ಗೆ ಗೊತ್ತೇ ಅದ ಇಡೀ ಕಲ್ಲಿನ ರಥ ಅಷ್ಟೇ ಸೇರಿಲ್ಲ ಇಡೀ ಹಂಪಿ ನಗರವನ್ನು ಏನಂತಂದ್ರೆ ವಿಶ್ವ ಪರಂಪರೆ ಪಟ್ಟಿಗೆ ಏನಂತಂದ್ರೆ ಸೇರಿಸೋದನ್ನು ನಾವು ನೋಡ್ತೀವಿ ನೆಕ್ಸ್ಟ್ 100 ರೂಪಾಯಿ ನೋಟಿನ ಮೇಲೆ ರಾಣಿ ಕಿ ವಾವ್ ಹಿಂದಿ ಒಳಗೆ ರಾಣಿ ಕಿ ಬಾಬಡಿ ಅಂತ ಕರೀತಾರದ ಏನು ರಾಣಿ ಕಿ ಬಾಬಡಿ ನೋಡ್ರಿ ಇಲ್ಲೇ ಐತ್ ನೋಡ್ರಿ ಸ್ಥಾನದ ಕೊಳರಿ ಇದು ಒಂದು ಓಕೆ ಸೋಲಂಕಿ ವಂಶದ
ಅರಸನಾಗಿರುವಂಥ ಎರಡನೇ ಭೀಮದೇವ ತನ್ನ ರಾಣಿಯಾಗಿರುವಂಥ ಉದಯಮತಿ ಅಥವಾ ಉದಯವತಿಗೆ ಏನಂತಂದ್ರೆ ಭಾಳಷ್ಟು ಲವ್ ಮಾಡ್ತಿದ್ದಂತ. ಲವ್ ಮಾಡಿದ ಸವಿ ನೆನಪಿಗಾಗಿ ಅಂದರೆ ಜಳಗ ಮಾಡಿಕೊಳ್ಳಿ ಅಂತೇಳಿ ಸ್ನಾನದ ಕುಳವನ್ನು ನಿರ್ಮಿಸಿದಂತೆ. ಓಕೆ, ರಾಣಿಕಿ ಬಾಬ್ಡಿ ಇದು ಏನಂದರೆ ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತೆ. ಇದು ಏನಂತಂದರೆ 2014 ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. 2014 ವಿಶ್ವ ಪರಂಪರೆ ಪಟ್ಟಿಗೆ ಸೇರಿರೋದನ್ನು ನಾವು ನೋಡ್ತೀವಿ. ಇನ್ನು 200 ರೂಪಾಯಿ ನೋಟಿನ ಮೇಲೆ ಸಾಂಚಿಯ ಸ್ತೂಪ. ಈ ಸಾಂಚಿಯ ಸ್ತೂಪ ನೋಡಿದಾಗ ಇದು ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರುತ್ತೆ, MP ಅಲ್ಲಿ ಕಂಡುಬರುವಂಥದ್ದು. ಇದು ಏನಂತಂದ್ರೆ ನಮ್ಮ ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ಅರಸನಾಗಿರುವಂಥ ಅಶೋಕನು ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಸಾಂಚಿಯ ಸ್ತೂಪವನ್ನು ನಿರ್ಮಿಸಿದ್ನೆ. ಓಕೆ, ನಿರ್ಮಿಸಿದಂತೆ. ನೆಕ್ಸ್ಟ್ ಏನತ್ತಂದ್ರೆ ಅವನು 1989 ಇದು ಏನತ್ತಂದ್ರೆ ವಿಶ್ವ ಪರಂಪರೆ ಪಟ್ಟಿಗೆ ಕೂಡ ಏನತ್ತಂದ್ರೆ ಸೇರಿದನ್ನು ನಾವು ನೋಡ್ತೀವಿ. 1989 ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ ಸಾಂಚಿಯ ಸ್ತೂಪ. ಇಲ್ಲಿ ಇದೆ ನೋಡ್ರಿ ಸಾಂಚಿಯ ಸ್ತೂಪ, ಇದು ಕೂಡ ಏನತ್ತಂದ್ರೆ ವಿಶ್ವ ಪರಂಪರೆ ಪಟ್ಟಿಗೆ ಏನತ್ತಂದ್ರೆ ಸೇರಿದೆ. ನೆಕ್ಸ್ಟ್ ಬರೋದು ನಿಮಗೆ ಏನತ್ತಂದ್ರೆ 500 ರೂಪಾಯಿ ನೋಟಿನ ಮೇಲೆ ಕೆಂಪು ಕೋಟೆ. ಓಕೆ, ಕೆಂಪು ಕೋಟೆ ಏನತ್ತಂದ್ರೆ 1939-48 ಅವಧಿಗೆ ಶಹಜಾನ್ ಏನು ಮಾಡಿದ ಇದನ್ನು ಕಟ್ಟಿಸಿದ್ನಂತೆ. ಓಕೆ, ಇವನು ತಾಜ್ಮಹಲ್ ಕೂಡ ಕಟ್ಟಿಸಿದ. ಯಾರಿಗೋಸ್ಕರ ಅಂತಂದ್ರೆ ಮಮತಾಜ್ ಮಹಲ್ ಅವರ ಸವಿ ನೆನಪಿಗಾಗಿ. ಮಮತಾಜ್ ಮಹಲ್ ಏನಂದ್ರೆ 14ನೇ ಹೆರಿಗೆ ಸಂದರ್ಭದಲ್ಲಿ ಸಾವನ್ನಪ್ತಾಳಂತೆ. ನೋಡು, 14 ಹೆರಿಗೆ ಆದರೂ ಕೂಡ ಏನಂತಂದ್ರೆ ಲವ್ ಕಡಿಮೆ ಆಗಿಲ್ಲ ಅಂತ ನೋಡು. ಓಕೆ, ರೈಟ್. ಸೊ ಅದಕ್ಕೆ ಏನಂತಂದ್ರೆ 500 ರೂಪಾಯಿ ನೋಟಿನ ಮೇಲೆ ಏನಂತಂದ್ರೆ ಕೆಂಪು ಕೋಟೆಯನ್ನು ಏನು ಮಾಡಲಾಗಿದೆ, ಮುದ್ರಿಸಲಾಗಿದೆ. ನೆಕ್ಸ್ಟ್, ಇದು ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ್ದು 2007 ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ ಕೆಂಪು ಕೋಟೆ. ಇನ್ನು 2000 ರೂಪಾಯಿ ನೋಟಿನ ಮೇಲೆ ಮಂಗಳಯಾನ ಇದೆ ರೀ, ಮಿಷನ್ ಮಂಗಲ್ ಅಂತ ಕರಿತೀವಿ. ಇವೊಂದು ಅಕ್ಷಯ್ ಕುಮಾರಿಂದ ಒಂದು ಮೂವಿ ಇದೆ ನೋಡ್ರಿ, ಮಿಷನ್ ಮಂಗಲ್ ಅಂತೇಳಿ ಇದೇ ಇದೆ ನೋಡ್ರಿ ಮಂಗಳಯಾನದ. ನಮ್ಮಲ್ಲಿ ಮಂಗಳಯಾನ ನಾವು ಉಡಾವಣೆ ಮಾಡಿದ್ದು 2013 ನವೆಂಬರ್ 5 ಏನಂತಂದ್ರೆ ಮಿಷನ್ ಮಂಗಲ್ ನಾವು ಏನಂತಂದ್ರೆ ಉಡಾವಣೆ ಮಾಡಿದ್ದೀವಿ. ಅದು ಕಕ್ಷೆಗೆ ಸೇರಿದ ಯಾವಾಗ ರೀ ಅಂತಂದ್ರೆ 2014 ಸೆಪ್ಟೆಂಬರ್ 23 ಏನಂತಂದ್ರೆ ಕಕ್ಷೆಗೆ ಸೇರಿದೆ. ಇದು ಪಾಸ್ ಆಗಿದ್ರಿ ಮಿಷನ್ ಮಂಗಲ್. ಓಕೆ, ಇದು ಕೂಡ ಸಕ್ಸಸ್ ಆಗಿ ಉಡಾವಣೆ ಮಾಡಿರುವಂಥ ನಮ್ಮದೇನಂತಂದ್ರೆ ಕಾರ್ಯಾಚರಣೆ ಆಗಿದೆ ಅಂತೇಳಿ ಹೇಳ್ಬೋದು. ನೋಟುಗಳ ಮೇಲಿರುವಂಥದ್ದು ಇವೆಲ್ಲ ಚಿತ್ರಗಳನ್ನು ನಾವು ನೋಡ್ತೀವಿ. ಸರಿನಾ, ರೈಟ್. ಇದಾದ ನಂತರ ನೆಕ್ಸ್ಟ್ ಬರೋದು ನಿಮ್ಗೆ ಏನಂತಂದ್ರೆ ಭಾರತದಲ್ಲಿರುವ ನಾಣ್ಯಗಳ ಟಂಕ ಶಾಲೆಗಳು ಎಲ್ಲಿ ಎಲ್ಲಿ ಅದಪ್ಪ ನಾಣ್ಯಗಳ ಟಂಕ ಶಾಲೆಗಳು. ಹಾಗಾದ್ರೆ ಭಾರತದಲ್ಲಿರುವಂಥ ನಾಣ್ಯಗಳ ಟಂಕ ಶಾಲಾ ಮಿಂಟ್ ಸೆಂಟರ್, ಕೊಯಿನ್ ಮಿಂಟ್ ಸೆಂಟರ್ ಅಂತ ಕೂಡ ಕರೀತಾರೆ. ಸೆಂಟರ್ ಕೊಯಿನ್ ಮಿಂಟ್ ಸೆಂಟರ್ ಅಂತ ಕರಿತೀವಿ. ಎಲ್ಲೆಲ್ಲಿ ಅದಾವ್ರಿ ಅಪ್ಪ ಅಂತ ಕೇಳಿದ್ರೆ 4 ಸ್ಥಳಗಳಲ್ಲಿ ನಾವು ನೋಡ್ತೀವಿ ಕೊಯಿನ್ ಮಿಂಟ್ ಸೆಂಟರ್ ನೋಡ್ರಿ. ಒಂದು ಚುಕ್ಕಿ ಇದ್ರೆ ಅದು ಎಲ್ಲಿಯಪ್ಪ ಅಂತ ಕೇಳಿದ್ರೆ ನೋಯ್ಡಾ ಒಳಗೆ ಅಂತ ತಿಳ್ಕೊಡ್ರಿ. ಇನ್ನು ಕೊಯಿನ್ ಅದ ಅಲ್ಲ, ಹೆಡ್ಡರ ಟೆಲ್ಲರಿ ಕೆಳಗಡೆ ಏನಂದ್ರೆ ಬಾಟಮಲ್ಲಿ ಒಂದು ಚುಕ್ಕಿ ಕೊಟ್ಟಿರ್ತಾನಪ್ಪ. ಈ ಟೈಪ್ ಒನ್ ಟೈಪ್ ಚುಕ್ಕಿ ಇತ್ತಂದ್ರೆ ಅದು ನೋಯ್ಡಾ ಒಳಗೆ ಏನಾಗಿದೆ, ನೋಯ್ಡಾ ಒಳಗೆ ಅದನ್ನು ಮಿಂಟ್ ಮಾಡಿದ್ದಾರೆ ಅಂತೇಳಿ ಅರ್ಥ. ಇನ್ನು ಏನೂ ಇರಲಿಲ್ಲಪ್ಪ ಖಾಲಿ ಇತ್ತಂತ ತಿಳ್ಕೊಳ್ರಿ, ಕಲ್ಕತ್ತಾ ಒಳಗೆ ಏನಂತಂದ್ರೆ ಅದನ್ನು ಮಿಂಟ್ ಮಾಡಿದಾರ ಅಂತ ಅರ್ಥ. ಇನ್ನು ಸ್ಟಾರ್ ಮಾರ್ಕ್ ಇದ್ರೆ, ಈ ಥರ ಸ್ಟಾರ್ ಮಾರ್ಕ್ ಇದ್ರೆ ಅದು ಹೈದರಾಬಾದಿನಲ್ಲಿ ಮುದ್ರಣ ಆಗ್ಯದ. ಈಗ ಆಫ್ಲೈನ್ ಕ್ಲಾಸ್ ಆಗಿದ್ರೆ ನಾನು ನಿಮಗೆ ತೋರಿಸ್ತಿದ್ದೆ ನಾನು. ಓಕೆ, ಬಟ್ ಈಗ ಆನ್ಲೈನ್ ಹೆಂಗೆ ತೋರಿಸೋಕೆ ಬರ್ತೈತಿ ಹೇಳು. ಆದರೂ ಕೂಡ ಇಲ್ಲಿ ಪಿಕ್ಚರ್ ಹಾಕ್ಬೇಕಿತ್ತು, ನಾನು ಹಾಕಿಲ್ಲ ಇರಲಿ. ಹಾಗಾದರೆ ಕೊಯಿನ್ಗಳನ್ನು ಏನು ಮಾಡ್ತೀವಿ ಅಂತಂದ್ರೆ, ಈಗ ನಾವು ನೋಡಿದಾಗ ಹೈದರಾಬಾದ್ ಒಳಗೆ ಏನಂತಂದ್ರೆ ಹಿಂಗಿರ್ತೈತಿ ಸ್ಟಾರ್ ಮಾರ್ಕ್ ಇದ್ರೆ ಯಾವುದು ಹೈದರಾಬಾದ್. ಇನ್ನು ವಜ್ರದ ಆಕಾರದಲ್ಲಿ ಇದ್ರೆ ಡೈಮಂಡ್ ಶೇಪಲ್ಲಿ ಇದ್ರ ಮಾರ್ಕ ಅದು ಎಲ್ಲಿ ರೀ ಅಂತ ಕೇಳಿದ್ರೆ ಅದು ನಮ್ಮ ಮುಂಬೈ ಒಳಗೆ. ಎಲ್ಲಿ ಡೈಮಂಡ್ ಆಕಾರದಲ್ಲಿ ಇದ್ರೆ ಎಲ್ಲಿ ಮುಂಬೈ ಒಳಗೆ ಅಂತ ಕರಿತೀವಿ. ಎಲ್ಲಿ ಮುಂಬೈ ಒಳಗೆ ಡೈಮಂಡ್ ಆಕಾರದಲ್ಲಿ ಇದ್ರೆ ಮುಂಬೈ ಒಳಗೆ ಮುಂಬೈ. ಇಲ್ಲಿ ಚುಕ್ಕಿದ್ರೆ ನೋಯ್ಡಾ, ಏನೂ ಇರಲಿಲ್ಲ ಅಂದ್ರೆ ಕೋಲ್ಕತ್ತಾ. ಸ್ಟಾರ್ ಮಾರ್ಕ್ ಇದ್ರೆ ಇಲ್ಲಿ ಹೈದರಾಬಾದ. ನಮ್ಮ ದೇಶದಲ್ಲಿ ನೋಡ್ರಿ ಎಲ್ಲ ಥರದ ನಾಣ್ಯಗಳನ್ನು ಟಂಕಿಸುವವರು ಯಾರು ಅಂತಂದ್ರೆ ಕೇಂದ್ರ ಹಣಕಾಸು ಸಚಿವಾಲಯ. ಯಾರು? ಕೇಂದ್ರ ಹಣಕಾಸು ಸಚಿವಾಲಯ.
ಸಚಿವಾಲಯದವರು ಏನು ಮಾಡ್ತಾರೆ ನಮ್ಮ ದೇಶದಲ್ಲಿ ಎಲ್ಲ ತರಹದ ನಾಣ್ಯಗಳನ್ನು ಏನು ಮಾಡ್ತಾರೆ ನಮ್ಮ ದೇಶದಲ್ಲಿ ಟಂಕ್ ಮಾಡುವಂತ ಕೆಲಸ ಮಾಡ್ತಾರೆ. ಇನ್ನ ನಮ್ಮ ದೇಶದಲ್ಲಿ ಏನಂತಂದ್ರೆ 1000ಕ್ಕಿಂತ ಹೆಚ್ಚು ಮುಖಬೆಲೆಯ ನಾಣ್ಯಗಳನ್ನು ಟಂಕಿಸುವಂತಿಲ್ಲ ಎಂಬ ನಿಯಮ ಇದೆ. ಎಷ್ಟು 1000ಕ್ಕಿಂತ ಹೆಚ್ಚು ಮುಖಬೆಲೆಯ ನಾಣ್ಯಗಳನ್ನು ನಮ್ಮ ದೇಶದಲ್ಲಿ ಟಂಕ್ ಮಾಡುವಂತಿಲ್ಲ ಎಂಬ ನಿಯಮ ಇರೋದನ್ನು ನಾವು ನೋಡ್ತೀವಿ. ಇನ್ನ ನಮ್ಮ ದೇಶದಲ್ಲಿ ನೋಡ್ರಿ, ಇಲ್ಲಿ ಒಂದು ಭಾರತದಲ್ಲಿ ನೋಡ್ರಿ 1000 ರೂಪಾಯಿಗಿಂತ ಹೆಚ್ಚು ಮುಖಬೆಲೆಯ ನಾಣ್ಯಗಳನ್ನು ಟಂಕಿಸುವಂತಿಲ್ಲ ಎಂಬ ನಿಯಮ ಇದೆ. ಪ್ಲಸ್ ಏನಂತಂದ್ರೆ ನಮ್ಮ ದೇಶದಲ್ಲಿ 2020-21 ಭಾರತದ ಕಲ್ಕತ್ತಾದಲ್ಲಿ ನಾಣ್ಯಗಳ ಮ್ಯೂಸಿಯಂ ಅನ್ನು ಸ್ಥಾಪನೆ ಮಾಡಲಾಗಿದೆ. ನಾಣ್ಯಗಳ ಮ್ಯೂಸಿಯಂ ಅನ್ನು ಸ್ಥಾಪಿಸಲಾಗಿದೆ. ಎಲ್ಲಿ ಸ್ಥಾಪನೆ ಮಾಡಿದೆ? ಕಲ್ಕತ್ತಾದಲ್ಲಿ ನಾಣ್ಯಗಳ ಮ್ಯೂಸಿಯಂ ಅನ್ನು ಸ್ಥಾಪನೆ ಮಾಡಿರೋದನ್ನು ನಾವು ನೋಡ್ತೀವಿ. ಎಷ್ಟರಲ್ಲಿ ಅಂತ ಕೇಳಿದ್ರೆ 2020-21 ಆರ್ಥಿಕ ವರ್ಷದಲ್ಲಿ ನಾಣ್ಯಗಳ ಮ್ಯೂಸಿಯಂ ಅನ್ನು ಸ್ಥಾಪನೆ ಮಾಡಿರೋದನ್ನು ನೋಡ್ತೀವಿ. ಇಷ್ಟೇನಂತಂದ್ರೆ ನಿಮಗೆ ಗೊತ್ತಿರಬೇಕು ನಾಣ್ಯಗಳ ಮ್ಯೂಸಿಯಮ್. ಓಕೆ, ರೈಟ್. ನೆಕ್ಸ್ಟ್ ಏನಂತಂದ್ರೆ ನಾಣ್ಯಗಳನ್ನು ಟಂಕಿಸುವ ಕೇಂದ್ರ ಹಣಕಾಸು, ಭಾರತದಲ್ಲಿ ಎಲ್ಲ ಥರದ ನಾಣ್ಯಗಳನ್ನು ಟಂಕಿಸುವವರು ಯಾರು? ಕೇಂದ್ರ ಹಣಕಾಸು ಸಚಿವಾಲಯ. ಹೀಗೆ ಹೇಳಿದ್ದೇನೆ ನಾನು. ಓಕೆ, ನೆಕ್ಸ್ಟ್ ಏನು ಮಾಡಬೇಕು? ಇದಾದ ನಂತರ ನಿಮಗೆ ನೆಕ್ಸ್ಟ್ ಬರೋದು ಏನಂತಂದ್ರೆ ಆರ್ ಬಿ ಐನ ಅಭಿವೃದ್ಧಿ ಕಾರ್ಯಗಳು. ಅಭಿವೃದ್ಧಿ ಕಾರ್ಯಗಳು ಏನೇನು ಮಾಡುತ್ತೆಪ್ಪ? ಆರ್ ಬಿ ಐ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿದಾಗ, ಡೆವಲಪ್ಮೆಂಟ್ ಫಂಕ್ಷನ್ಸ್ ಆಫ್ ಆರ್ ಬಿ ಐ ನೋಡಿದಾಗ, ಒಂದನೇದು ಕೃಷಿ ಅಭಿವೃದ್ಧಿಗೆ ಸಾಲ ಕೊಡುತ್ತೆ. ಫೈನಾನ್ಸ್ ಟು ಅಗ್ರಿಕಲ್ಚರ್ ಡೆವಲಪ್ಮೆಂಟ್. ನೋಡ್ರಿ, ಆರ್ ಬಿ ಐ ಕೃಷಿ ಅಭಿವೃದ್ಧಿಗೆ ಸಾಲ ಎಲ್ಲಿಂದ ಕೊಡುತ್ತೆ ಅಂತಂದ್ರೆ ನಬಾರ್ಡ್ ಮೂಲಕ ಕೊಡುತ್ತೆ, ಲ್ಯಾಂಡ್ ಡೆವಲಪ್ಮೆಂಟ್ ಬ್ಯಾಂಕ್ನಿಂದ ಕೊಡುತ್ತೆ, ಭೂ ಅಭಿವೃದ್ಧಿ ಬ್ಯಾಂಕುಗಳು ಅಂತೇಳಿ ಕರಿತೀವಿ, ಎಲ್ ಡಿ ಬಿ ಅಂತಂದ್ರೆ ಲ್ಯಾಂಡ್ ಡೆವಲಪ್ಮೆಂಟ್ ಬ್ಯಾಂಕ್. ಮುಂದೆ ಬರ್ತಾವೆ ಹೇಳ್ತೀನಿ. ನೆಕ್ಸ್ಟ್ ಏನಂತಂದ್ರೆ ಕಮರ್ಷಿಯಲ್ ಬ್ಯಾಂಕ್ನಿಂದ ಕೊಡುತ್ತೆ, ಕೋಆಪ್ರೇಟಿವ್ ಬ್ಯಾಂಕ್ಸ್ಗಳಿಂದ ಕೊಡುತ್ತೆ. ಮತ್ತೇನಂತಂದ್ರೆ ಕೋಆಪ್ರೇಟಿವ್ ಬ್ಯಾಂಕ್ಸ್ ಆದ ನಂತರ ಏನಂತಂದ್ರೆ ನೆಕ್ಸ್ಟ್ ಏನಂತಂದ್ರೆ RRBs ಕೊಡುತ್ತೆ. RRBs ಅಂತಂದ್ರೆ ರೀಜನಲ್ ರೂರಲ್ ಬ್ಯಾಂಕ್ಸಿಂದ ಕೊಡುವಂಥದ್ದನ್ನು ನಾವು ನೋಡ್ತೀವಿ. ಎಲ್ಲಿಂದ? ರೀಜನಲ್ ರೂರಲ್ ಬ್ಯಾಂಕ್ನಿಂದ ಕೊಡುವುದನ್ನು ನಾವು ನೋಡ್ತೀವಿ. ಯಾವ ಬ್ಯಾಂಕ್ನಿಂದ? ರೀಜನಲ್ ರೂರಲ್ ಬ್ಯಾಂಕ್ನಿಂದ. ಓಕೆ, ಇನ್ನು ಕೈಗಾರಿಕೆಗಳ ಅಭಿವೃದ್ಧಿಗೆ ಸಾಲ ಕೊಡುತ್ತೆ. ಫೈನಾನ್ಸ್ ಟು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್. ಫೈನಾನ್ಸ್ ಟು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ನೋಡಿದಾಗ ಎಲ್ಲಿಂದ ಕೊಡುತ್ತೀರಿ ಅಂತಂದ್ರೆ, ಒಂದನೇದು ಕೊಡುತ್ತೀರಿ ಐ ಡಿ ಬಿ ಐಯಿಂದ. ಐ ಡಿ ಬಿ ಐ ಫುಲ್ ಫಾರ್ಮ್ ಕೇಳ್ತಾರೆ ನೀವು, ಮುಂದೆ ಬರ್ತದ ಹೇಳ್ತೀನಿ ನಿಮ್ಗೆ. ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತೇಳಿ ಕರಿತೀವಿ. ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಬ್ಯಾಂಕ್ ಆಫ್ ಇಂಡಿಯಾನಿಂದ ಕೊಡುತ್ತೆ. ನೆಕ್ಸ್ಟ್ ಏನಂತಂದ್ರೆ ಸಿಡ್ ಬಿ ಸ್ಮಾಲ್ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಕರಿತೀವಿ. ನೆಕ್ಸ್ಟ್ IFCIಯಿಂದ ಕೊಡಲಾಗ್ತದ, IFCI. ಇವೆಲ್ಲ ಮುಂದೆ ಬರ್ತಾವೆ ಹೇಳ್ತೀನಿ. ಇಂಡಸ್ಟ್ರಿಯಲ್ ಫಿನಾನ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅಂತ ಕರಿತೀವಿ, ಅಲ್ಲಿಂದ ಸಾಲ ಕೊಡ್ತಾರೆ. ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಫೈನಾನ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದ ಕೊಡಲಾಗ್ತದ. ಓಕೆ, ಇನ್ನು ವಿದೇಶಿ ವ್ಯಾಪಾರಕ್ಕೆ ಸಾಲ ಕೊಡುತ್ತೆ. ಫೈನಾನ್ಸ್ ಟು ಫಾರಿನ್ ಟ್ರೇಡ್ ಅಂತ ಕರಿತೀವಿ. ವಿದೇಶಿ ವ್ಯಾಪಾರಕ್ಕೆ ಸಾಲ ಕೊಡುತ್ತೆ. ವಿದೇಶಿ ವ್ಯಾಪಾರಕ್ಕೆ ಏನಂತಂದ್ರೆ ಎಕ್ಸಿಮ್ ಬ್ಯಾಂಕ್ನಿಂದ ಕೊಡಲಾಗ್ತದ. ಎಕ್ಸಿಮ್ ಬ್ಯಾಂಕ್ನಿಂದ ವಿದೇಶಿ ವ್ಯಾಪಾರಕ್ಕೆ ಸಾಲ ಕೊಡುತ್ತೆ. ಎಕ್ಸಿಮ್ ಬ್ಯಾಂಕ್ ಅಂತಂದ್ರೆ ಎಕ್ಸ್ಪೋರ್ಟ್ ಆ್ಯಂಡ್ ಇಂಪೋರ್ಟ್ ಬ್ಯಾಂಕಿನ ಮೂಲಕ ಏನಂತಂದ್ರೆ ವಿದೇಶಿ ವ್ಯಾಪಾರಕ್ಕೆ ಸಾಲವನ್ನು ಕೊಡುತ್ತೆ. ಓಕೆ, ಎಕ್ಸಿಮ್ ಬ್ಯಾಂಕಿನ ಮುಖ್ಯ ಉದ್ದೇಶದೇ ಏನಾಗಿರುತ್ತೆ ಅಂತ ಕೇಳಿದ್ರೆ, ವಿದೇಶಿ ವ್ಯಾಪಾರಕ್ಕೆ ಉತ್ತೇಜನ ನೀಡಕ್ಕೆ, ವಿದೇಶಿ ವ್ಯಾಪಾರಕ್ಕೆ ಉತ್ತೇಜನ ನೀಡಕ್ಕೆ, ಪ್ರೋತ್ಸಾಹ ನೀಡಕ್ಕೆ ಏನಂತಂದ್ರೆ ಸಾಲ ಸೌಲಭ್ಯವನ್ನು ಕಲ್ಪಿಸಿಕೊಡುವಂಥ ಬ್ಯಾಂಕ್ ಆಗಿದೆ. ಯಾವುದು? ಎಕ್ಸಿಮ್ ಬ್ಯಾಂಕು. ಓಕೆ, ಈ ಎಕ್ಸಿಮ್ ಬ್ಯಾಂಕ್ ಬಗ್ಗೆನೂ ನಾನು ಹೇಳ್ತೀನಿ ನೆಕ್ಸ್ಟ್ ಕ್ಲಾಸಲ್ಲಿ, ಮುಂದೆ ಬರ್ತವೆ. ರೈಟ್, ನೆಕ್ಸ್ಟ್ ಬರೋದು ಯಾವುದಂತಂದ್ರೆ ಇತರೆ ಕಾರ್ಯಗಳನ್ನು ನೋಡಿದಾಗ, ಅದರ್ ಫಂಕ್ಷನ್ಸ್ ಆಫ್ ಆರ್ ಬಿ ಐ. ಇತರೆ ಕಾರ್ಯಗಳು ಏನೇನು ಮಾಡುತ್ತೀರಿ ಆರ್ ಬಿ ಐ? ಇವೆಲ್ಲ ಮೇನ್ಸ್ ಕ್ವಶನ್ ರೀ ಇವೆಲ್ಲ. ಇತರೆ ಕಾರ್ಯಗಳು ನಿಮಗೇನಂತಂದ್ರೆ ಡೈರೆಕ್ಟ್ ಕೇಳಿಬಿಡ್ತಾನೆ. ಆರ್ ಬಿ ಐನ ಈಗೇನಂತಂದ್ರೆ ನಾಳೆ KS ಬರೀತಿರಲ್ಲ ಎಕ್ಸಾಮ, ಆರ್ ಬಿ ಐನ ಕಾರ್ಯಗಳ ಕುರಿತು ಚರ್ಚಿಸ್ರಿ ಅಂತೇಳಿ ಕ್ವಶನ್ ಕೇಳಿಬಿಡ್ತಾನೆ ನಿಮ್ಗೆ. ಅವಾಗ ಏನಂತಂದ್ರೆ ಇತರೆ ಕಾರ್ಯಗಳನ್ನೇ ಒಂದು 10 ಪೇಜ್ ಇದನ್ನು ಸಂಪ್ರದಾಯ ಕಾರ್ಯನೇ ನೋಟುಗಳನ್ನು ಮುದ್ರಿಸಿ ಚಲಾವಣೆ ನಾನು ಹೇಳಿನಲ್ಲ, ಅಷ್ಟು ಒಂದು 10-12 ಪೇಜ್ ಬರ್ಕೋತ ಕುದ್ದುಬಿಟ್ಟೆ ಅಮ್ಮ. ಎಲ್ಲಾನು ಏನಂದ್ರೆ ಬ್ಯಾಲೆನ್ಸ್ ಮಾಡಿ ಏನಂತಂದ್ರೆ ಬರೀಬೇಕು. ಇವೆಲ್ಲ ಏನಂತಂದ್ರೆ ಮೇನ್ಸ್ ಲೆವೆಲಲ್ಲಿ ಕೇಳುವಂಥದ್ದು. ಓಕೆ, ನಮಗೆ ಪ್ರಿಲಿಮ್ಸಿಗೆ ಕೇಳೋದು ಯಾವುದು ಅಂತಂದ್ರೆ ಟ್ರೆಡಿಷ್ನಲ್ ಫಂಕ್ಷನ್ಸ್ ಆಫ್ ಆರ್ ಬಿ ಐ ಮೇಲೆ ಕ್ವಶನ್ ಕೇಳ್ತಾರೆ. ಓಕೆ, ರೈಟ್. ನೆಕ್ಸ್ಟ್ ಇತರೆ ಕಾರ್ಯಗಳನ್ನು ನೋಡಿದಾಗ
ಅಂಕಿ ಅಂಶಗಳನ್ನು ಸಂಗ್ರಹಿಸುತ್ತದೆ, ಕಲೆಕ್ಷನ್ಸ್ ಆಫ್ ಡಾಟಾಸ್ ಅಂತ ಕರಿತೀವಿ. ಅಂಕಿ ಅಂಶಗಳನ್ನು ಯಾವ ಥರ ಸಂಗ್ರಹ ಮಾಡುತ್ತೆ ಆರ್ ಬಿ ಐ ಅಂತ ಕೇಳಿದ್ರೆ, ನೋಡ್ರಿ ಎಷ್ಟು ಪ್ರಮಾಣದಲ್ಲಿ ನಮ್ಮಲ್ಲಿ ಏನಂತಂದ್ರೆ ನೋಟುಗಳು ಮುದ್ರಣ ಆಗಿದಾವೆ, ಎಷ್ಟು ಚಲಾವಣೆಗೆ ಬಂದಿದ್ದಾವೆ, ಎಷ್ಟು ಇನ್ಫ್ಲೇಷನ್ ರೇಟ್ ಇದೆ. ಆರ್ ಬಿ ಐ ಜಿ ಡಿ ಪಿ ಕೂಡ ಏನಂತಂದ್ರೆ ರಿಲೀಸ್ ಮಾಡುತ್ತೆ. ಈ ಆರ್ ಬಿ ಐ ಪ್ರಕಾರ ಏನಂತಂದ್ರೆ 2021-22 ಆರ್ಥಿಕ ವರ್ಷದಲ್ಲಿ ಆರ್ ಬಿ ಐ ಏನಂತಂದ್ರೆ ನಮ್ಮ ಜಿ ಡಿ ಪಿ 10.5 ಆಗಬಹುದು ಅಂತೇಳಿ ಏನಂತಂದ್ರೆ ಅಂದಾಜು ಮಾಡಿ ಬಿಡುಗಡೆ ಮಾಡಿದೆ. ಎಷ್ಟು 10.5% ಏನಂತಂದ್ರೆ ನಮ್ಮ ಭಾರತದ ಜಿ ಡಿ ಪಿ ಆಗ್ಬೋದು, ಗ್ರೋತ್ ಆಗ್ಬೋದು ಅಂತೇಳಿ ಆರ್ ಬಿ ಐ ಹೇಳಿದನ್ನು ನೋಡ್ತೀವಿ. ಅಂಕಿಅಂಶಗಳನ್ನು ಬಿಡುಗಡೆ ಮಾಡುತ್ತೆ. ಇನ್ನು ಜಾಸ್ತಿ ಇನ್ಫ್ಲೇಷನ್ ಎಷ್ಟಾಗ್ತದೆ, ಇನ್ಫ್ಲೇಷನ್ ರೇಟನ್ನು ಕ್ಯಾಲ್ಕುಲೇಷನ್ ಮಾಡಿ ಏನಂತಂದ್ರೆ ಅದನ್ನು ನಿಯಂತ್ರಿಸುವಂಥ ಕೆಲಸ ಮಾಡುತ್ತೆ. ಓಕೆ, ನೆಕ್ಸ್ಟ್ ಏನಂತಂದ್ರೆ ಎರಡನೇದು ಸಂಶೋಧನೆ ಕಾರ್ಯಗಳನ್ನು ಮಾಡುತ್ತೆ. ರಿಸರ್ಚ್ ಫಂಕ್ಷನ್ಸ್ ಆಫ್ ಆರ್ ಬಿ ಐ, ಆರ್ ಬಿ ಐನ ಸಂಶೋಧನೆ ಕಾರ್ಯ ಒಳಗೆ ಹೊಸ ಹೊಸ ಏನಂತಂದ್ರೆ ಆರ್ಥಿಕ ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕು ಅಂತೇಳಿ ಕೆಲವೊಂದು ಸಂಶೋಧನೆ ಕಾರ್ಯಗಳನ್ನು ಮಾಡುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಸಂಶೋಧನೆ ಕಾರ್ಯಕ್ಕಂತ ಹೇಳಬೇಕಂತಂದ್ರೆ, ಇತ್ತೀಚೆಗೆ ಆರ್ ಬಿ ಐ ಏನಂತಂದ್ರೆ ಸಂಶೋಧನೆ ಮಾಡಿ ಇ ರೂಪಿಯನ್ನು ಬಿಡುಗಡೆ ಮಾಡಿದೆ. ಇ ರೂಪಿ ಅಂತೇಳಿ ಡಿಜಿಟಲ್ ಕರೆನ್ಸಿಯನ್ನು ಲಾಂಚ್ ಮಾಡಿದೆ ಅಲ್ಲ, ನೆನಪದ? ಇ ರೂಪಿ ಅಂತೇಳಿ ಯಾವ ರೂಪಿ? ಇ ರೂಪಿ. ಈ ರೂಪಿಯನ್ನು ಬಿಡುಗಡೆ ಮಾಡಿದೆ. ಇದು ಕೂಡ ಏನಂತಂದ್ರೆ ಆರ್ ಬಿ ಐನ ಸಂಶೋಧನೆ ಕಾರ್ಯ ಅಲ್ಲಿ ಅಂತ ಹೇಳ್ಬೋದು. ಮತ್ತು ಇನ್ಫ್ಲೇಷನನ್ನು ಕಂಟ್ರೋಲ್ ಮಾಡಬೇಕಂತಂದ್ರೆ ಆರ್ ಬಿ ಐ ಕೆಲವೊಂದು ಸಂಶೋಧನೆಯನ್ನು ಮಾಡುವಂಥದ್ದು ಕೆಲಸ ಮಾಡುತ್ತೆ. ಇವೆಲ್ಲ ಏನಂತಂದ್ರೆ ಆರ್ ಬಿ ಐನ ಇತರೆ ಕಾರ್ಯ ಒಳಗೆ ಬರುತ್ತೆ. ಅದರ್ ಫಂಕ್ಷನ್ಸ್ ಆಫ್ ಆರ್ ಬಿ ಐ ಒಳಗೆ ಒಂದನೇದು ಅಂಕಿಅಂಶಗಳನ್ನು ಸಂಗ್ರಹಿಸುತ್ತದೆ, ಎರಡನೇದು ಸಂಶೋಧನೆ ಕಾರ್ಯಗಳನ್ನು ಮಾಡುವಂಥದ್ದು. ಓಕೆ, ಇಲ್ಲಿಗೆ ನಿಮಗೆ ಏನಂತಂದ್ರೆ ಫಂಕ್ಷನ್ಸ್ ಆಫ್ ಆರ್ ಬಿ ಐ ಮುಗುತ್ತೆ. ಓಕೆ, ನೆಕ್ಸ್ಟ್ ಬರೋದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ನಿಮಗೆ ಯಾವುದ್ರಿ ಅಂತ ಕೇಳಿದ್ರೆ, ನೆಕ್ಸ್ಟ್ ಬರೋದು ಹಣಕಾಸು ನೀತಿ, ಮೋನಿಟರಿ ಪಾಲಿಸಿ. ಇದರ ಮೇಲಂತೂ ಬಹಳಷ್ಟು ಎಕ್ಸಾಮ್ ಒಳಗೆ ಬಂದಿದ್ದು ಕ್ವಶನ್ ನೋಡ್ತೀರಿ. ಸಿವಿಲ್ ಪಿ ಸಿ 2021 4000 PC ಕ್ವಶನ್ ಆಗಿದೆ, ಎಕ್ಸಾಮ್ ನಡೆಸಿದ್ರಲ್ಲ ಅವಾಗ ಕೂಡ ಕ್ವಶನ್ ಆಗ್ಯದ ಇದು ಮೋನಿಟರಿ ಪಾಲಿಸಿ. ಬಟ್ ಅದು ಗ್ರೇಸ್ ಮಾರ್ಕ್ಸ್ ಬಂತು. ನಿಮಗೆ ಕ್ವಶನ್ ಪೇಪರ್ ನೋಡಿದ್ರೆ ನೋಡಿ, ಕನ್ನಡ ಒಳಗೆ ಏನು ಕೊಟ್ಟಿದ್ದ, ಹಣಕಾಸು ನೀತಿಯನ್ನು ರೂಪಿಸೋರು ಯಾರು? ಕನ್ನಡ ಓದಿದವ್ರಿಗೆ ಆರ್ ಬಿ ಐ ಸರಿಯಾದ ಉತ್ತರ. ಬಟ್ ಇಂಗ್ಲೀಷ್ ಒಳಗೆ ಮೋನಿಟರಿ ಪಾಲಿಸಿ ಕೊಡಬೇಕಲ್ಲ ಅವನು. ಬಟ್ ಮೋನಿಟರಿ ಪಾಲಿಸಿ ಕೊಟ್ಟಿರಲಿಲ್ಲ, ಅಲ್ಲಿ ಕೊಟ್ಟಿದ್ದು ಏನಂದ್ರೆ ಫಿಸ್ಕಲ್ ಪಾಲಿಸಿ ಅಂತೇಳಿ ಕೊಟ್ಟಿದ್ದ. ಫಿಸ್ಕಲ್ ಪಾಲಿಸಿಯನ್ನು ರೂಪಿಸುವವರು ಕೇಂದ್ರ ಹಣಕಾಸು ಸಚಿವಾಲಯ ಇರುತ್ತೆ. ಬಟ್ ಮೋನಿಟರಿ ಪಾಲಿಸಿಯನ್ನು ರೂಪಿಸುವವರು ಯಾರಿರ್ತಾರೆ ಅಂತಂದ್ರೆ ಆರ್ ಬಿ ಐ. ನೋಡ್ರಿ, ಅರ್ಥಶಾಸ್ತ್ರದಲ್ಲಿ ಪ್ರಮುಖವಾಗಿ ಕೆಲವು ನೀತಿಗಳು ಕಂಡುಬರುತ್ತವೆ. ಅವುಗಳ ಎಂದರೆ ಯಾವ್ಯಾವ ನೀತಿಯಪ್ಪ ಅಂತ ಕೇಳಿದ್ರೆ, ಒಂದನೇದು ಕೋಸಿಯ ನೀತಿ, ಫಿಸ್ಕಲ್ ಪಾಲಿಸಿ ಅಂತ ಕರಿತೀವಿ ಇದಕ್ಕೆ, ಫಿಸ್ಕಲ್ ಪಾಲಿಸಿ ಅಥವಾ ಇದಕ್ಕೆ ವಿತ್ತೀಯ ನೀತಿ ಅಂತೇಳಿ ಕೂಡ ಕರೀತಾರೆ. ವಿತ್ತೀಯ ನೀತಿ ಅಂತೇಳಿ ಕೂಡ ಕರೀತಾರೆ. ಫಿಸ್ಕಲ್ ಪಾಲಿಸಿ ಫಿಸಿಕಲ್ ಅಲ್ಲ, ಮತ್ತು ಫಿಸ್ಕಲ್ ಪಾಲಿಸಿ, ಕೋಸಿಯ ನೀತಿ ಅಥವಾ ವಿತ್ತೀಯ ನೀತಿ. ಈ ವಿತ್ತೀಯ ನೀತಿ, ಫಿಸ್ಕಲ್ ಪಾಲಿಸಿ, ಕೋಸಿಯ ನೀತಿಯನ್ನು ರೂಪಿಸುವವರು ಯಾರಾಗಿರ್ತಾರೆ ಅಂತ ಕೇಳಿದ್ರೆ, ಕೇಂದ್ರ ಹಣಕಾಸು ಸಚಿವರು ರೂಪಿಸ್ತಾರೆ. ಇದನ್ನು ಕೇಂದ್ರ ಹಣಕಾಸು ಸಚಿವರು ಕೋಸಿಯ ನೀತಿ ಅಥವಾ ವಿತ್ತೀಯ ನೀತಿಯನ್ನು ರೂಪಿಸ್ತಾರೆ. ನೆಕ್ಸ್ಟ್ ಏನಂತಂದ್ರೆ, ಇದು ಎಲ್ಲಿ ಬರುತ್ತೆಪ್ಪ ಅನ್ನತಂದ್ರೆ, ನಿಮಗೆ ಬಜೆಟ್ ಹೇಳುವಾಗ ಏನಂತಂದ್ರೆ ಕೋಸಿಯ ನೀತಿ ಬರುತ್ತೆ. ನಿಮಗೇನಂತಂದ್ರೆ ಬಜೆಟ್ ಹೇಳ್ತೀನಿ ನಾನು, ಯಾವುದು ಕರ್ನಾಟಕ ಬಜೆಟ್ ಮತ್ತು ಇಂಡಿಯನ್ ಬಜೆಟ್ ಏನಂತಂದ್ರೆ 2022-23 ಏನಂತಂದ್ರೆ ಬಜೆಟ್ ಅನಲೈಸ್ ಮಾಡ್ತೀನಿ ನಾನು ನಿಮ್ಗೆ. ಓಕೆ, ಹಾಗಾದರೆ ಈ ಬಜೆಟನ್ನು ರೂಪಿಸುವವರು ಯಾರಂದರೆ, ಕೇಂದ್ರ ಹಣಕಾಸು ಸಚಿವರು ಏನಂತಂದ್ರೆ ಬಜೆಟನ್ನು ಮಂಡಿಸುವಂಥ ಕೆಲಸ ಮಾಡ್ತಾರೆ. ಓಕೆ, ಅಲ್ಲಿ ಅದೇ ಥರ ಏನಂತಂದ್ರೆ ಫಿಸ್ಕಲ್ ಪಾಲಿಸಿಯನ್ನು ರೂಪಿಸುವವರು ಕೇಂದ್ರ ಹಣಕಾಸು ಸಚಿವಾಲಯನೇ ರೂಪಿಸುವಂಥದ್ದು. ನೆಕ್ಸ್ಟ್ ವ್ಯಾಪಾರ ನೀತಿ ಟ್ರೇಡ್ ಪಾಲಿಸಿ ಅಂತೇಳಿ ಕರಿತೀವಿ. ಇದು ನಿಮ್ಮ ಬಜೆಟ್ ಹೇಳುವಾಗ ಹೇಳ್ತೀನಿ, ಇದನ್ನು ವ್ಯಾಪಾರ ನೀತಿ. ಫಾರಿನ್ ಟ್ರೇಡ್, ವಿದೇಶಿ ವ್ಯಾಪಾರ ಬರುವಾಗ ಆಟೋಮೆಟಿಕ್ಕಾಗಿ ಏನಂದ್ರೆ ವ್ಯಾಪಾರ ನೀತಿ ಅಲ್ಲೇ ಬರುತ್ತೆ ನಿಮಗೆ. ಟ್ರೇಡ್ ಪಾಲಿಸಿ, ಟ್ರೇಡ್ ಪಾಲಿಸಿಯನ್ನು ರೂಪಿಸುವವರು ಸೆಂಟ್ರಲ್ ಗೌರ್ಮೆಂಟ್ದವರು, ಕೇಂದ್ರ ಸರ್ಕಾರದವರು ಏನಂತಂದ್ರೆ ಟ್ರೇಡ್ ಪಾಲಿಸಿಯನ್ನು ರೂಪಿಸ್ತಾರೆ ನಮ್ಮ ದೇಶದಲ್ಲಿ. ಇನ್ನು ಬೇಡಿಕೆ ಮತ್ತು ಪೂರೈಕೆ ನೀತಿ, ಸಪ್ಲೈ ಆ್ಯಂಡ್ ಡಿಮಾಂಡ್ ಆ್ಯಂಡ್ ಸಪ್ಲೈ ಪಾಲಿಸಿ ಇದು. ಓಕೆ, ಸಪ್ಲೈ ಆ್ಯಂಡ್ ಡಿಮಾಂಡ್ ಪಾಲಿಸಿಯನ್ನು ರೂಪಿಸುವವರು ಯಾರಂತಂದ್ರೆ ಕೇಂದ್ರ ಸರ್ಕಾರ, ಇದು ಕೂಡ ಸೆಂಟ್ರಲ್ ಗೌರ್ಮೆಂಟ್ದವರೇ ರೂಪಿಸ್ತಾರೆ. ಯಾವ ಪಾಲಿಸಿಯನ್ನು? ಬೇಡಿಕೆ ಮತ್ತು ಪೂರೈಕೆಯನ್ನು ನೀತಿಯನ್ನು ರೂಪಿಸುವವರು ಯಾರಂತಂದ್ರೆ ಕೇಂದ್ರ ಹಣಕಾಸು ಸಚಿವಾಲಯ. ಈ ಮೂರಕ್ಕೆ ಏನಂತಂದ್ರೆ ಈಗ ಸೈಡಿಗಿಡ್ರಿ ಅಂತಂದ್ರೆ ಆಮೇಲೆ ಹೇಳ್ತೀನಿ ಇದ್ರ ಬಗ್ಗೆ. ಈಗ ತಗೋಬೇಕು ನಾವು ಹಣಕಾಸು ನೀತಿ ಬಗ್ಗೆ ಇಂಪಾರ್ಟೆಂಟ್ ಆಗಿರುವಂಥದ್ದು ಬರುವಂಥದ್ದು ನಿಮ್ಗೆ. ಹಣಕಾಸು ನೀತಿಯನ್ನು ರೂಪಿಸುವವರು ಯಾರಿಪ್ಪ ಅಂತ ಕೇಳಿದ್ರೆ ನೆಕ್ಸ್ಟ್ ಬರೋದು ಯಾವುದಂತಂದ್ರೆ ಹಣಕಾಸು ನೀತಿಯನ್ನು ರೂಪಿಸೋರು. ನೋಡ್ರಿ ಇಲ್ಲಿ
ಹಣಕಾಸು ನೀತಿಯನ್ನು ರೂಪಿಸುವವರು ಆರ್ ಬಿ ಐ. ಯಾರು ರೂಪಿಸ್ತಾರೆ? ಆರ್ ಬಿ ಐ ಏನಂತಂದ್ರೆ ನಮ್ಮ ದೇಶದಲ್ಲಿ ಹಣಕಾಸು ನೀತಿಯನ್ನು ರೂಪಿಸುತ್ತದೆ. ನೆಕ್ಸ್ಟ್ ನೋಡ್ರಿ, ಹಣದ ಬೇಡಿಕೆ, ಹಣದ ಬೇಡಿಕೆ ಮತ್ತು ಪೂರೈಕೆಯನ್ನು ನಿಯಂತ್ರಿಸುವ ಆರ್ ಬಿ ಐನ ಒಂದು ನೀತಿಯನ್ನು ಏನಂತ ಕರೀತಾರೆ? ಹಣಕಾಸು ನೀತಿ ಅಂತ ಕರೀತಾರೆ. ನೋಡ್ರಿ, ಹಣದ ಬೇಡಿಕೆ ಮತ್ತು ಪೂರೈಕೆಯನ್ನು ನಿಯಂತ್ರಿಸುವ ಆರ್ ಬಿ ಐನ ಒಂದು ನೀತಿಯನ್ನೇ ಹಣಕಾಸು ನೀತಿ ಎನ್ನುವರು. ಡಿಮಾಂಡ್ ಮತ್ತು ಸಪ್ಲೈ, ಡಿಮಾಂಡ್ ಜಾಸ್ತಿ ಆದರೆ ಸಪ್ಲೈ ಮಾಡೋಂಗಿಲ್ಲ, ಇನ್ಫ್ಲೇಷನ್ ಆಗ್ತದೆ. ಮತ್ತು ಡಿಫ್ಲೇಷನ್ ಆಗಲಾರ್ದಂಗೆ ಏನಂತಂದ್ರೆ ಎಕನಾಮಿಯಲ್ಲಿ ಅಂದರೆ ಸ್ಟೇಬಲ್ ತರುವಂಥ ಉದ್ದೇಶದಿಂದ. ನೋಡ್ರಿ, ಆರ್ಥಿಕ ವ್ಯವಸ್ಥೆಯಲ್ಲಿ ಸ್ಥಿರತೆಯನ್ನು ಕಾಪಾಡಿಕೊಳ್ಳುವ ಉದ್ದೇಶದಿಂದ, ಆರ್ಥಿಕ ವ್ಯವಸ್ಥೆಯಲ್ಲಿ ಸ್ಥಿರತೆಯನ್ನು ಕಾಪಾಡಿಕೊಳ್ಳುವ ಉದ್ದೇಶದಿಂದ ಹಣಕಾಸು ನೀತಿಯನ್ನು ಆರ್ ಬಿ ಐ ಕೈಗೊಳ್ಳುತ್ತೆ. ಇನ್ಫ್ಲೇಷನ್ ಆಗೋಕ್ಕೂ ಬಿಡೋಂಗಿಲ್ಲ, ಡಿಫ್ಲೇಷನ್ ಆಗೋಕ್ಕೂ ಬಿಡೋಂಗಿಲ್ಲ. ಅದನ್ನು ಏನಂತಂದ್ರೆ ಕಂಟ್ರೋಲ್ ಮಾಡುವಂಥ ಉದ್ದೇಶದಿಂದ, ಬ್ಯಾಲೆನ್ಸ್ ಮಾಡುವಂಥ ಉದ್ದೇಶದಿಂದ ಈ ಹಣಕಾಸು ನೀತಿಯನ್ನು ಆರ್ ಬಿ ಐ ರೂಪಿಸುವಂಥದ್ದು. ಇಲ್ಲಿ ಏನಂತಂದ್ರೆ ಒಂದು ಕಮಿಟಿಯನ್ನು ನೇಮಕ ಮಾಡಿದೆ ರೀ ಆರ್ ಬಿ ಐ, ಮೋನಿಟರಿ ಪಾಲಿಸಿ ಕಮಿಟಿ ಅಂಥೇಳಿ, ಹಣಕಾಸು ನೀತಿ ಸಮಿತಿ ಅಂಥೇಳಿ. ಯಾವ ಸಮಿತಿ ರೀ ಅಂತ ಕೇಳಿದ್ರೆ ನೋಡ್ರಿ ಇಲ್ಲಿ, ಹಣಕಾಸು ನೀತಿ ಸಮಿತಿ, ಹಣಕಾಸು ನೀತಿ ಸಮಿತಿ, ಮೋನಿಟರಿ ಪಾಲಿಸಿ ಕಮಿಟಿ ಅಂತ ಕರಿತೀವಿ ಅದಕ್ಕೆ. ಯಾವ ಕಮಿಟಿ? ಮೋನಿಟರಿ ಪಾಲಿಸಿ ಕಮಿಟಿ. ಹಾಗಾದರೆ ಈ ಕಮಿಟಿ ನೇಮಕ ಆಗಿದ್ದು ಯಾವಾಗ ರೀ ಅಂತ ಕೇಳಿದ್ರೆ 2016 ಜೂನ್ 27ಕ್ಕೆ. ಇದೇ ಥರ ಜೂನ್ 27ಕ್ಕೆ ನಮ್ಮ ದೇಶದಲ್ಲಿ MES ಡೇ ಅಂತೇಳಿ ಆಚರಣೆ ಮಾಡ್ತಾರೆ. ನಿಮ್ಗೆ ಗೊತ್ತಿರುವಂಥ ವಿಷಯ ನಾನು ಇಂಡಸ್ಟ್ರೀಸ್ ಹೇಳುವಾಗ ಹೇಳಿದ್ದು ನಾನು ನಿಮ್ಗೆ, ನಮ್ಮ ದೇಶದಲ್ಲಿ MES ಡೇ ಅಂತೇಳಿ ಯಾವಾಗ ಆಚರಣೆ ಮಾಡ್ತಾರೆ ಅಂತಂದ್ರೆ ಜೂನ್ 27ಗೆ. ಏನಂತಂದ್ರೆ ನಮ್ಮ ದೇಶ ಒಳಗೆ MES ಡೇ ಅಂತೇಳಿ ಆಚರಣೆ ಮಾಡ್ತಾರೆ. ಹಾಗಾದರೆ ಹಣಕಾಸು ನೀತಿ ಸಮಿತಿಯ ಅಧ್ಯಕ್ಷರು ಯಾರಿರ್ತಾರೆ ಅಂತಂದ್ರೆ ಆರ್ ಬಿ ಐ ಗವರ್ನರ್ಗಳು ಏನಂತಂದ್ರೆ ಇದರ ಅಧ್ಯಕ್ಷರಾಗಿರ್ತಾರೆ. ಮತ್ತೇನಂತಂದ್ರೆ ಹಾಗಾದರೆ ಮೊದಲ ಅಧ್ಯಕ್ಷರು ಯಾರಂದ್ರೆ ರಘುರಾಮ್ ರಾಜನ್, 23ನೇದವರು. ನಿನ್ನೆ ಹೇಳಿದ್ದೀನಿ ನಿಮ್ಗೆ, ಎಷ್ಟನೇದವರು ಇವರು? ರಘುರಾಮ್ ರಾಜನ್ ಅವರು ಆರ್ ಬಿ ಐನ ಏನಂತಂದ್ರೆ 23ನೇ ಗವರ್ನರ್ ಇವರು. ಇನ್ನು ಪ್ರಸ್ತುತ ಆರ್ ಬಿ ಐನ ಪ್ರಸ್ತುತ ಈ ಗವರ್ನರ್ ಇರೋರು ಶಕ್ತಿಕಾಂತ್ ದಾಸ್, 24ನೇದವರು. ಹಾಗಾದರೆ ಆರ್ ಬಿ ಐನ ಗವರ್ನರ್ ಯಾರಿರ್ತಾರಲ್ಲ ಹಾಲಿ ಪ್ರಸ್ತುತ, ಅವರೇನಂತಂದರೆ ಈ ಹಣಕಾಸು ನೀತಿಯ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಓಕೆ, ಇದರಲ್ಲಿ ಸದಸ್ಯರ ಸಂಖ್ಯೆ ಎಷ್ಟು ನೋಡ್ರಿ? ಈಗ ಸದಸ್ಯರ ಸಂಖ್ಯೆ 5, ಬಟ್ ಏನಂತಂದ್ರೆ ಅಧ್ಯಕ್ಷರನ್ನು ಹೊರತುಪಡಿಸಿ, ಯಾರನ್ನು ಹೊರತುಪಡಿಸಿ? ಅಧ್ಯಕ್ಷರನ್ನು ಹೊರತುಪಡಿಸಿ ಅಧ್ಯಕ್ಷರನ್ನು ಹೊರತುಪಡಿಸಿ ಎಷ್ಟು ಜನ ಅಂತಂದ್ರೆ 5 ಜನ ಸದಸ್ಯರಾದ್ರೆ. ಅಧ್ಯಕ್ಷರು ಬಂದುಬಿಟ್ರೆ ಎಷ್ಟು ಜನ ಆಗ್ತಾರೆ? ಅಧ್ಯಕ್ಷರು ಸೇರಿಸಿದ್ರೆ 6 ಜನ ಆಗ್ತಾರೆ, ಅಧ್ಯಕ್ಷರನ್ನು ಹೊರತುಪಡಿಸಿ ಅಂತಂದ್ರೆ 5 ಜನ ಇರ್ತಾರೆ. ಇನ್ನು 3 ಜನ ಸದಸ್ಯರನ್ನು ಕೇಂದ್ರ ಸರ್ಕಾರ ನೇಮಕ ಮಾಡುತ್ತದೆ. 3 ಜನ ಸದಸ್ಯರನ್ನು ಯಾರು ನೇಮಕ ಮಾಡ್ತಾರೆ? ಕೇಂದ್ರ ಸರ್ಕಾರ ನೇಮಕ ಮಾಡುತ್ತೆ. ಇನ್ನು 2 ಜನ ಸದಸ್ಯರನ್ನು ಆರ್ ಬಿ ಐ ನೇಮಿಸುತ್ತದೆ. 2 ಜನ ಸದಸ್ಯರನ್ನು ಯಾರು ನೇಮಕ ಮಾಡುತ್ತೆ? ಆರ್ ಬಿ ಐ. ಈ ಹಣಕಾಸು ನೀತಿ ಸಮಿತಿಯು ವರ್ಷದಲ್ಲಿ ಕನಿಷ್ಠ ಎಷ್ಟು ಬಾರಿ? 4 ಬಾರಿ ಆದರೂ ಸಭೆಯನ್ನು ಸೇರಬೇಕಿದು, ಮತ್ತು ಸೇರುತ್ತೆ ಕೂಡ. 4-6 ಬಾರಿನೂ ಸೇರ್ತೈತೆ. ಪ್ರತಿ 2 ತಿಂಗಳಿಗೊಮ್ಮೆ ಏನತಂದ್ರೆ ಮಾನಿಟರಿ ಪಾಲಿಸಿ ಕಮಿಟಿಯ ಸಭೆ ಸೇರಲಾಗ್ತಿದೆ. ನಿಮಗೇನತಂದ್ರೆ 545 PSI ಎಕ್ಸಾಮಲ್ಲಿ ಕ್ವಶನ್ ಆಗಿತ್ತು, ಭಾರತದಲ್ಲಿ ಹಣದುಬ್ಬರವನ್ನು ನಿಯಂತ್ರಣ ಮಾಡುವವರು ಯಾರು ಅಂತ. ಆರ್ ಬಿ ಐ, ಆಪ್ಷನ್ ಸಿಯಲ್ಲಿ ಆರ್ ಬಿ ಐ ಇತ್ತು, ಬಿಯಲ್ಲಿ ಕೇಂದ್ರ ಹಣಕಾಸು ಸಚಿವಾಲಯ ಅಂತೇಳಿತ್ತು, ಸಿ ಆರ್ ಬಿ ಐ ಮತ್ತು ಕೇಂದ್ರ ಹಣಕಾಸು ಸಚಿವಾಲಯ ಇತ್ತು, ಡಿಯಲ್ಲಿ ಮೇಲಿನ ಯಾವುದೂ ಅಲ್ಲ, ಮೇಲಿನ ಯಾವುದೂ ಅಲ್ಲ ಅಂತೇಳಿ ಇತ್ತು. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗ್ತದೆ ಅಂತಂದ್ರೆ ಸಿ ಆಗ್ತದೆ, ಆರ್ ಬಿ ಐ ಮತ್ತು ಕೇಂದ್ರ ಹಣಕಾಸು ಸಚಿವಾಲಯ. ನೋಡ್ರಿ ಇಲ್ಲಿ 3 ಜನ ಏನಂತಂದ್ರೆ 3 ಜನ ಕೇಂದ್ರ ಸರ್ಕಾರದವರಾದ್ರೆ, 2 ಜನ ಏನಂತಂದ್ರೆ ಆರ್ ಬಿ ಐ. ಇವ್ರು ಏನಂತಂದ್ರೆ ನಮ್ಮಲ್ಲಿ ಇನ್ಫ್ಲೇಷನ್ ಡಿಫ್ಲೇಷನ್ ಕಂಟ್ರೋಲ್ ಮಾಡುವಾಗ ಏನಂತಂದ್ರೆ ಇನ್ಸ್ಟ್ರೂಮೆಂಟ್ಸ್ ಆಫ್ ಮಾನಿಟರಿ ಪಾಲಿಸಿ ಅಂತೇಳಿ ಬರ್ತಾವೆ. ಈಗ ಹಣಕಾಸು ನೀತಿಯ ಸಾಧನಗಳು, ಅವುಗಳನ್ನು ಏರಿಸುವಂಥದ್ದು ಮತ್ತು ಇಳಿಸುವಂಥ ಕೆಲಸ ಮಾಡುವಂಥದ್ದು. ನೋಡ್ರಿ ಇಲ್ಲಿ ಈಗೇನತ್ತಂದ್ರೆ ಇನ್ಸ್ಟ್ರೂಮೆಂಟ್ಸ್ ಆಫ್ ಮಾನಿಟರಿ ಪಾಲಿಸಿ, ಹಣಕಾಸು ನೀತಿಯ ಸಾಧನಗಳು ಯಾವ್ಯಾವ ಬರ್ತಾವ್ರಿ? ಓಕೆ, ಯಾವುದರ ಸಾಧನಗಳು? ಇಲ್ಲಿ ಹೆಡ್ಲೈನ್ ಬರಿತೀನಿ ನೋಡ್ರಿ, ಹಣಕಾಸು ನೀತಿಯ ಸಾಧನಗಳು. ಓಕೆ, ಇಂಗ್ಲೀಷ್ ಒಳಗೆ ಹೇಳ್ತೀವ್ರಿ ಇದಕ್ಕೆ ಇನ್ಸ್ಟ್ರೂಮೆಂಟ್ಸ್ ಆಫ್ ಮಾನಿಟರಿ ಪಾಲಿಸಿ ಅಂತೇಳಿ. ಏನು ಇನ್ಸ್ಟ್ರೂಮೆಂಟ್ಸ್ ಆಫ್ ಮಾನಿಟರಿ ಪಾಲಿಸಿ? ಇನ್ಸ್ಟ್ರೂ
ಇನ್ಸ್ಟ್ರೂಮೆಂಟ್ಸ್ ಆಫ್ ಮೋನಿಟರಿ ಪಾಲಿಸಿ. ಎಂ ಪಿ ಅಂತಂದ್ರೆ ಮೋನಿಟರಿ ಪಾಲಿಸಿ ನೋಡಿರಿ, ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂದಿರಿ, ಮತ್ತು ಇನ್ಸ್ಟ್ರೂಮೆಂಟ್ಸ್ ಆಫ್ ಮೋನಿಟರಿ ಪಾಲಿಸಿ. ಈಗ ಹೇಳ್ತೀನಿ ಒಂದು ಡೈಗ್ರಾಮ್ ಹೇಳೋದ್ರ ಮೂಲಕ ನಿಮ್ಗೆ ಹೇಳ್ತೀನಿ, ಭಾರಿ ಚಂದದ, ಕರೆಕ್ಟಾಗಿ ಕೇಳಬೇಕು. ಹಾಂ, ಈಗ ನೋಡಿರಿ ಕರೆಕ್ಟಾಗಿ ಏನತ್ತಂದ್ರೆ ತಿಳ್ಕೊಳ್ಬೇಕೀಗ. ಓಕೆ, ನೆಕ್ಸ್ಟ್ ಏನತ್ತಂದ್ರೆ ನಿಮ್ಗೆ ನೆಕ್ಸ್ಟ್ ಬರೋದು ಯಾವುದು ಅಂತ ಕೇಳಿದ್ರೆ ಕರೆಕ್ಟಾಗಿ ಇನ್ಸ್ಟ್ರೂಮೆಂಟ್ಸ್ ಒಳಗೆ ನೋಡಿರಿ, ಈಗ ಮಾನಿಟರಿ ಪಾಲಿಸಿ ಇನ್ಸ್ಟ್ರೂಮೆಂಟ್ ಕರೆಕ್ಟ್ ಕೇಳಿರಿ ಇಲ್ಲಿ. ಇದು ಏನಂತಂದ್ರೆ, ಓಕೆ, ಇದು ಆರ್ ಬಿ ಐ ರೀ, ನಮ್ಮ ಆರ್ ಬಿ ಐ ಬಿಲ್ಡಿಂಗ್ ಹಾಗೆ ಅದ, ಯಾಕಂದ್ರೆ ಹೊಸ ಕಟ್ಟಡ ಐತಿ ಇದು. ಓಕೆ, ಇದು ಆರ್ ಬಿ ಐ. ಇದು ಹತ್ತಾಗ ಮತ್ತೆ ಮೆಟ್ಲು ಬೇಕೋ ಬೇಡೋ, ಆರ್ ಬಿ ಐ ಇದು. ಓಕೆ, ರೈಟ್. ಇಲ್ಲಿ ಕೆಳಗಡೆ ಏನಂತಂದ್ರೆ ಆರ್ ಬಿ ಐ ಅಂತಂದ್ರೆ ಇಲ್ಲಿ ಕೆಳಗಡೆ ಏನಂತಂದ್ರೆ ರೈಟ್ ವಾಣಿಜ್ಯ ಬ್ಯಾಂಕುಗಳು. ಈ ಕಡೆ ಏನಂತಂದ್ರೆ ಇದು ಸಪ್ರೇಟ್ ಬೇರೆ ಐತಿ, ಇದು ಈ ಕಡೆ ಮನೆಗೆ ಬರಬಾರ್ದು ಒಟ್ಟು. ಓಕೆ, ಇಲ್ಲಿ ಏನತ್ತಂದ್ರೆ ಎಸ್ ಬಿ ಐ ಇರುವಂಥದ್ದು. ಇಲ್ಲಿ ಯಾವುದು ಎಸ್ ಬಿ ಐ, ಯಾವುದು ಎಸ್ ಬಿ ಐ. ಎರಡನೇದು ಏನತ್ತಂದ್ರೆ ಇಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕು. ಯಾವ ಬ್ಯಾಂಕು? ಪಂಜಾಬ್ ನ್ಯಾಷನಲ್ ಬ್ಯಾಂಕು. ಇಲ್ಲಿ ಬ್ಯಾಂಕ್ ಆಫ್ ಬರೋಡಾ. ಇಲ್ಲಿ ಏನತ್ತಂದರೆ ಎಲ್ಲ ವಾಣಿಜ್ಯ ಬ್ಯಾಂಕುಗಳು ಅಥವಾ ಇತರೆ ಬ್ಯಾಂಕುಗಳು, ಎಲ್ಲ ಎಂಥ ಬ್ಯಾಂಕುಗಳು, ಎಲ್ಲ ವಾಣಿಜ್ಯ ಅಥವಾ ಎಂಥ ಬ್ಯಾಂಕು, ಇತರೆ ಬ್ಯಾಂಕುಗಳು, ವಾಣಿಜ್ಯ ಅಥವಾ ಇತರೆ ಬ್ಯಾಂಕುಗಳು ಅಂತೇಳಿ ಬರ್ತವೆ. ಓಕೆ, ಇವುಗಳ ಬಗ್ಗೆ ಏನಂತಂದ್ರೆ ನೋಡೋಣ. ಈಗ ನಾ ಕೆಳಗಡೆ ಯಾರಿರ್ತಾರೆ ಅಂತಂದರೆ ಇಲ್ಲದ್ರ ಕೆಳಗಡೆ ಗ್ರಾಹಕರು. ಇಲ್ಲಿ ಯಾರು? ಗ್ರಾಹಕರು. ಇಲ್ಲಿ ಕೂಡ ಕೆಳಗಡೆ ಯಾರು? ಗ್ರಾಹಕರು. ಇಲ್ಲಿ ಕೆಳಗಡೆ ಯಾರು? ಗ್ರಾಹಕರು. ಇಲ್ಲಿ ಯಾರು ಅಂತಂದರೆ ಕೆಳಗಡೆ ಇಲ್ಲಿ ಕೂಡ ಏನಂತಂದರೆ ಗ್ರಾಹಕರು ಇರಬೇಕು, ಗ್ರಾಹಕರು. ಓಕೆ, ಈಗ ನಾನು ಹೇಳಬೇಕು ನಿಮಗೆ ರೆಪೋ ರೇಟ್ ಅಂದರೆ ಏನು, ರಿವರ್ಸ್ ರೆಪೋ ರೇಟ್ ಅಂದರೆ ಏನು, ಸಿ ಆರ್ ಆರ್ ಅಂದರೆ ಏನು, ಎಸ್ ಎಲ್ ಆರ್ ಅಂದರೆ ಏನು ಅಂತೇಳಿ ನಿಮಗೆ ಹೇಳಬೇಕೀಗ, ಸರಿನಾ? ಹಾಗಾದ್ರೆ ಯಾವುದರ ಏನೇನಾದವಪ್ಪ ಅದರ ಬಗ್ಗೆ ಏನಂತಂದ್ರೆ ನೋಡಬೇಕೀಗ. ಈಗ ಹೇಳಬೇಕು ನಿಮಗೆ ಯಾವುದು ಅಂತ ಕೇಳಿದ್ರೆ ರೆಪೋ ಅಂತಂದ್ರೆ ಏನಂತ ಕೇಳ್ತಾರೆ ನಿಮ್ಗೆ. ರೆಪೋ ಅಂತಂದ್ರೆ ರೀಪರ್ಚೇಸಿಂಗ್ ರೇಟ್ ಅಂತೇಳಿ ಕರೀತಾರೆ. ಯಾವ ಪರ್ಚೇಸಿಂಗ್ ರೇಟ್ ಅಂತ ಕರೀತಾರೆ? ರೆಪೋ ಅಂತಂದ್ರೆ ಏನಪ್ಪ ಅಂತಂದ್ರೆ ರೀಪರ್ಚೇಸಿಂಗ್ ರೇಟ್ ಅಂತ ಕರಿತೀವಿ, ರೆಪೋ ರೇಟ್. ಹಾಗಾದ್ರೆ ರೆಪೋ ರೇಟ್ ಅಂದ್ರೆ ಏನಂತೇಳಿ ನಿಮಗೆ ಕ್ವಶನ್ ಆಗಿದ್ದನ್ನು ನಾವು ನೋಡ್ತೀವಿ. ಹಾಗಾದ್ರೆ ರೆಪೋ ರೇಟ್ ಅಂದ್ರೆ ಏನಂತ ಕೇಳ್ಯಾರ ನಿಮಗೆ ನೋಡ್ರಿ. ರೆಪೋ ನೆಕ್ಸ್ಟ್ ಬರೋದು ಯಾವುದು ಅಂತ ಕೇಳಿದ್ರೆ ನಿಮ್ಗೆ ರೆಪೋ. ಒಂದೇದು ಯಾವುದು ಅಂತಂದ್ರೆ ರೆಪೋ ರೇಟ್ ಅಂತೇಳಿ. ಈಸಿ ಆದ, ಭಾಳಷ್ಟು ಎಕ್ಸಾಮ್ ಒಳಗೆ ಫಿಕ್ಸ್ ಕೇಳ್ತಾರೆ ಇದನ್ನು. ಓಕೆ, ರೆಪೋ ಅಂತಂದ್ರೆ ಏನ್ರಿ? ರೀಪರ್ಚೇಸಿಂಗ್ ರೇಟ್ ಅಂತ ಕರಿತೀವಿ. ರೀಪರ್ಚೇಸಿಂಗ್ ರೇಟ್ ಅಂತ ಕರಿತೀವಿ. ರೆಪೋ ಅಂತಂದ್ರೆ ಏನ್ರಿ? ರೀಪರ್ಚೇಸಿಂಗ್ ರೇಟ್ ಅಂತೇಳಿ ಕರಿತೀವಿ. ರೀಪರ್ಚೇಸಿಂಗ್ ರೇಟ್. ಓಕೆ, ಎಟ್ ಪ್ರೆಸೆಂಟ್ ರೆಪೋ ರೇಟ್ ಇದೆ ರೀ 4% ಇದೆ. ರೆಪೋ ರೇಟ್ ಅಂದ್ರೆ ನೋಡ್ರಿ ಕರೆಕ್ಟ್, ವಾಣಿಜ್ಯ ಬ್ಯಾಂಕುಗಳು ಅಥವಾ ಇತರೆ ಬ್ಯಾಂಕುಗಳು ಆರ್ ಬಿ ಐ ಇಂದ ಎಂಥ ಬ್ಯಾಂಕುಗಳು? ವಾಣಿಜ್ಯ ಬ್ಯಾಂಕುಗಳು ಅಥವಾ ಇತರೆ ಬ್ಯಾಂಕುಗಳು ಯಾರ ಕಡೆಯಿಂದ ಸಾಲ ತಗೊಳ್ಬೇಕು? ಆರ್ ಬಿ ಐ ಇಂದ ಸಾಲ ತಗೊಳ್ಬೇಕು. ವಾಣಿಜ್ಯ ಬ್ಯಾಂಕುಗಳು ಅಥವಾ ಇತರೆ ಬ್ಯಾಂಕುಗಳು ಆರ್ ಬಿ ಐ ಇಂದ ಸಾಲ ತಗೊಳ್ಬೇಕು. ಎಂಥ ಅವಧಿಯ ಸಾಲ ರೀ ಅಂತ ಕೇಳಿದ್ರ, ಅಲ್ಪಾವಧಿ ಇದೇ ಕೇಳ್ತಾನೆ ನಿಮ್ಗೆ, ಟರ್ಮ್ ಕೇಳ್ತಾನೆ ನಿಮ್ಗೆ. ಅಲ್ಪಾವಧಿಯ ಸಾಲ ಅಂತೇಳಿ ನೋಡ್ರಿ. ಆರ್ ಬಿ ಐಯಿಂದ ಯಾರು ಸಾಲ ತಗೊಳ್ಬೇಕು? ಇದು ಎಸ್ ಬಿ ಐ ಕೂಡ ಕಮರ್ಷಿಯಲ್ ಬ್ಯಾಂಕ್ ಪ್ಲಸ್ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಅದು, ಹೌದೋ ಇಲ್ಲೋ? ಅದೇ ಥರ ಇವೆಲ್ಲ ವಾಣಿಜ್ಯ ಬ್ಯಾಂಕುಗಳು. ನಾನೇನಂತಂದ್ರೆ ನಿಮ್ಗೆ ಅರ್ಥ ಆಗಲಿ ಅಂತೇಳಿ ಎಕ್ಸಾಂಪಲ್ ಮೂಲಕ ಹೇಳ್ತಿದ್ದೀನಿ ನಿಮ್ಗೆ. ವಾಣಿಜ್ಯ ಬ್ಯಾಂಕುಗಳು ಅಥವಾ ಇತರೆ ಬ್ಯಾಂಕುಗಳು ಆರ್ ಬಿ ಐನಿಂದ ಏನು ತಗೊಳ್ಬೇಕು? ಸಾಲ ತಗೊಳ್ಬೇಕು. ಎಂಥ ಅವಧಿಯ ಸಾಲ ತಗೊಳ್ಬೇಕಂದ್ರೆ ಶಾರ್ಟ್ ಟರ್ಮ್ ಅಂದ್ರೆ ನಿಮ್ಗೆ ಹೇಳಿನಿ, ವಿತಿನ್ 1 ಇಯರ್ ಅಥವಾ ಏನಂದ್ರೆ 364 ಡೇಕ್ಕಿಂತ ಒಳಗಡೆ, ವಿತಿನ್ 364 ಡೇ. ಓಕೆ, ಅಲ್ಪಾವಧಿಗೆ ಸಾಲ ತಗೊಳ್ಬೇಕು. ಈ ಅಲ್ಪಾವಧಿಯ ಸಾಲದ ಮೇಲೆ ಬಡ್ಡಿದರ ಯಾರು ನಿರ್ಧಾರ ಮಾಡ್ತಾರ್ರೀ ಸರ?
ಬಡ್ಡಿ ದರ ನಿರ್ಧಾರ ಮಾಡೋರು ಯಾರಾಗಿರ್ತಾರೆ ಅಂತ ಕೇಳಿದ್ರ, ಬಡ್ಡಿ ದರ ಆರ್ ಬಿ ಐ ನಿರ್ಧಾರ ಮಾಡುತ್ತೆ. ಬಡ್ಡಿ ದರ ಯಾರು ನಿರ್ಧಾರ ಮಾಡುತ್ತೆ ಇಲ್ಲಿ ಅಂತ ಕೇಳಿದ್ರೆ ಆರ್ ಬಿ ಐ. ನೋಡ್ರಿ, ವಾಣಿಜ್ಯ ಬ್ಯಾಂಕು ಅಥವಾ ಇತರೆ ಬ್ಯಾಂಕುಗಳು ಆರ್ ಬಿ ಐನಿಂದ ಪಡೆದುಕೊಳ್ಳುವ ಎಂಥ ಅವಧಿಯ ಸಾಲ ಅಂತಂದ್ರೆ ಅಲ್ಪಾವಧಿಯ ಸಾಲ, ಈ ಅಲ್ಪಾವಧಿಯ ಸಾಲದ ಮೇಲೆ ಬಡ್ಡಿ ದರ ಯಾರು ನಿರ್ಧಾರ ಮಾಡುತ್ತೆ ಅಂತ ಕೇಳಿದ್ರೆ ಆರ್ ಬಿ ಐದವರು ಏನು ಮಾಡ್ತಾರೆ, ಬಡ್ಡಿ ದರ ನಿರ್ಧಾರ ಮಾಡ್ತಾರೆ. ಇದನ್ನೇ ರೆಪೋ ರೇಟ್ ಅಂತ ಕರೀತಾರೆ. ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ರೆಪೋ ರೇಟನ್ನು ಪರಿಚಯ ಮಾಡಿದ್ದು ಯಾರು ಅಂತ ಕೇಳಿದ್ರೆ ಆರ್ ಬಿ ಐ. 1992ರಲ್ಲಿ ಆರ್ ಬಿ ಐ 1992ರಲ್ಲಿ ಕರೆ ಹಣದ ಮಾರುಕಟ್ಟೆ ಹಾವಳಿ ಜಾಸ್ತಿ ಆಗಿತ್ತು, ಕಾಲ್ ಮನಿ ಮಾರ್ಕೆಟ್. ಅವಾಗೇನಂತಂದ್ರೆ ಅದನ್ನು ನಿಯಂತ್ರಣ ಮಾಡಬೇಕು ಅಂತೇಳಿ ರೆಪೋ ರೇಟನ್ನು 1992ರಲ್ಲಿ ಆರ್ ಬಿ ಐ ಪರಿಚಯ ಮಾಡಿತ್ತು. ಓಕೆ, ಹಾಗಾದರೆ ಈಗ ಹಣದುಬ್ಬರವನ್ನು ನಿಯಂತ್ರಣ, ನಿಮಗೆ ಇನ್ಫ್ಲೇಷನ್ ಹೇಳ್ತೀನಿ ಮುಂದೆ ನಾನು, ಹಣದುಬ್ಬರವನ್ನು ನಿಯಂತ್ರಣ ಮಾಡಬೇಕಂದ್ರೆ ಆರ್ ಬಿ ಐ ರೆಪೋ ರೇಟನ್ನು ಏನು ಮಾಡುತ್ತೆ ಅಂತ, ಹಣದುಬ್ಬರವನ್ನು ನಿಯಂತ್ರಣ ಮಾಡಬೇಕು ಅಂತಂದ್ರೆ ಆರ್ ಬಿ ಐ ರೆಪೋ ರೇಟನ್ನು ಏನು ಮಾಡುತ್ತೆ ಅಂತ ಕೇಳಿದ್ರೆ, ರೆಪೋ ರೇಟನ್ನು ಏನು ಮಾಡುತ್ತೆ, ಆರ್ ಬಿ ಐ ಹೆಚ್ಚು ಮಾಡುತ್ತೆ. ಈಗ 4% ಇದೆ ರೀ ರೆಪೋ ರೇಟ್, ಎಷ್ಟಿದೆ 4% ಇದೆ ಅಂತ ತಿಳ್ಕೊ. ಈಗ 4% ಇದ್ದಾಗ ಎಸ್ ಬಿ ಐ ಏನಂತಂದ್ರೆ, ಈಗ ವಾಣಿಜ್ಯ ಬ್ಯಾಂಕ್ ಇದು ಕೂಡ, ಮತ್ತು ಈಗ ಆರ್ ಬಿ ಐಯಿಂದ ಎಸ್ ಬಿ ಐ ಶೇಕಡ 4 ಬಡ್ಡಿ ದರದಂತೆ ಸಾಲ ತಗೊಳತೈತಿ ಅಂತಂದ್ರೆ ಗ್ರಾಹಕರಿಗೂ ಕೂಡ ಅವರು 4% ಬಡ್ಡಿ ಕೊಡ್ತಾರೇನ್ರಿ? ಅವರು ಕೊಡಂಗಿಲ್ಲ. ಗ್ರಾಹಕರಿಗೆ ಎಷ್ಟು ಕೊಡ್ತಾರೆ ಅವರು? 6% ಏನಂತಂದ್ರೆ ಅವರು ಬಡ್ಡಿ ಶೇಕಡ 6 ಏನಂತಂದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಸಾಲ ಕೊಡುತ್ತೆ. 6 ಬಡ್ಡಿ ದರದಲ್ಲಿ ಸಾಲ ಕೊಟ್ಟಾಗ ಈಗೇನಂದ್ರೆ ಗ್ರಾಹಕರಿಗೆ ಏನಂತಂದ್ರೆ ಇದು ಏನಂತಂದ್ರೆ ಇಯರ್ಲಿ ರೇಟ್ ಆಫ್ ಇಂಟ್ರೆಸ್ಟ್, ಇದು ಇಯರ್ಲಿ 6% ಇದ್ರೆ ಅದು ಏನಂತಂದ್ರೆ ಅಷ್ಟೊಂದು ಏನಂತಂದ್ರೆ ಕಾಸ್ಟ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲ. ಅದು ಆರಾಮ ಏನಂತಂದ್ರೆ ನಮ್ಮ ಮಂದಿ ಏನಂತಂದ್ರೆ ಭಾಳಷ್ಟು ಏನಂತಂದ್ರೆ ಸಾಲ ತೊಗೊಳ್ತಾರೆ, ಇನ್ಫ್ಲೇಷನ್ ಆಗಿಬಿಡ್ತದೆ. ಅವಾಗ ಇನ್ಫ್ಲೇಷನ್ ಕಂಟ್ರೋಲ್ ಮಾಡ್ಬೇಕಂದ್ರೆ ಇದು 4% ಇದ್ದಿದ್ದು ಏನು ಮಾಡಿಬಿಡ್ತೀವಿ ನಾವು, 8% ಹಾಕ್ಬಿಡ್ತೀವಿ. ಅವಾಗ ಈ ಎಸ್ ಬಿ 8% ರೇಟ್ ಆಫ್ ಇಂಟ್ರೆಸ್ಟಿಗೆ ಸಾಲ ತೊಗೊಂಡು 6% ಕೊಡ್ತೈತೇನೋ, ಅದು ತಲೆ ಕೆಟ್ಟಿಲ್ಲ ಅದು ಕೊಡೋಕೆ. ಅವಾಗ ಇವ್ರು 8% ತೊಗೊಂಡ್ರೆ ಇವ್ರಿಗೆ ಏನಂದ್ರೆ 12% ರೇಟ್ ಆಫ್ ಇಂಟ್ರೆಸ್ಟಿಗೆ ಕೊಡುತ್ತೆ. ಅವಾಗ 12 ಬಡ್ಡಿ ದರ ನೋಡಿದಾಗ ಯಪ್ಪ 12 ಆಯಿತು ಬೇಡ ಅಂತೇಳಿ ಏನು ಮಾಡ್ತಾರೆ, ಜನಸಾಮಾನ್ಯರು ಸಾಲ ತೊಗೊಳಂಗಿಲ್ಲ. ಸಾಲ ತೊಗೊಳಂಗಿಲ್ಲ ಅಂತಂದರೆ ಏನಾಗ್ತದೆ, ಜನರ ಹತ್ರ ದುಡ್ಡು ಇರೋಂಗಿಲ್ಲ. ದುಡ್ಡು ಇರಲಿಲ್ಲ ಅಂದರೆ ವಸ್ತುಗಳಿಗೆ ಡಿಮಾಂಡ್ ಇರಲಿಲ್ಲ, ಡಿಮಾಂಡ್ ಇರಲಿಲ್ಲ ಅಂದರೆ ವಸ್ತುಗಳ ವ್ಯಾಲ್ಯೂ ಇರೋಂಗಿಲ್ಲ, ವ್ಯಾಲ್ಯೂ ಅಂತಂದ್ರೆ ಮೌಲ್ಯ ಇರೋಂಗಿಲ್ಲ, ಮೌಲ್ಯ ಇರಲಿಲ್ಲ ಅಂದರೆ ಅದ್ರ ಪ್ರೈಸ್ ಇರೋಂಗಿಲ್ಲ, ಪ್ರೈಸ್ ಕಡಿಮೆ ಆಗ್ತದೆ. ಪ್ರೈಸ್ ಕಡಿಮೆ ಆಗೋದು ಇನ್ಫ್ಲೇಷನ್ ಕಡಿಮೆ ಆದಂಗೆ ಅರ್ಥ. ಓಕೆ, ಹಣದುಬ್ಬರವನ್ನು ನಿಯಂತ್ರಣ ಮಾಡಬೇಕು ಅಂತಂದ್ರೆ ಆರ್ ಬಿ ಐ ಈ ರೆಪೋ ರೇಟನ್ನು ಏನು ಮಾಡಬೇಕು, ಹೆಚ್ಚಿಸಬೇಕು. ಇಷ್ಟು ಗೊತ್ತಿರಬೇಕು, ಏನು ಮಾಡಬೇಕು, ಹೆಚ್ಚಿಸಬೇಕು. ಇನ್ನು ಎರಡನೇದು ಏನಂತಂದ್ರೆ ಆರ್ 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 ಮತ್ತೇನಂತಂದ್ರೆ ಆರ್ ಆರ್ ಮೂವಿ ಬಂದೈತೆ ಅದು ಅಂದ್ಕೊಂಡ್ರಿ, ಮತ್ತು ಆರ್ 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 ಅದು ಅಲ್ಲ. ಇದು ಏನಂತಂದ್ರೆ ರಿವರ್ಸ್ ರೆಪೋ ರೇಟ್ ಅಂತ ಕರಿತೀವಿ. ಯಾವ ರೆಪೋ ರೇಟ್? ರಿವರ್ಸ್ ರೆಪೋ ರೇಟ್ ಅಂತ ಕರಿತೀವಿ. ರಿವರ್ಸ್ ರೆಪೋ ರೇಟ್ ಎಟ್ ಪ್ರೆಸೆಂಟ್ ರಿವರ್ಸ್ ರೆಪೋ ರೇಟ್ ಎಷ್ಟಿದೆ ರೀ ಅಂತಂದ್ರೆ 3.35%. ಸರ್, ಈ ರೆಪೋ ರೇಟ್ ರಿವರ್ಸ್ ರೆಪೋ ರೇಟ್ ನೀವು ಹೇಳತ್ತಿರಲ್ಲ 4%, 3.5%, ಅದು ಫಿಕ್ಸ್ ಇರ್ತೈತೇನ್ರಿ? ಫಿಕ್ಸ್ ಇರ್ತೈತೇನ್ರಿ? ನಾಳೆ ಮತ್ತು ನಿಮ್ಮ ಮಕ್ಕಳಿಗೂ ಇದೇ ಕಲಿಸಿರು, ಮತ್ತು ಇನ್ನೊಂದು 10 ಬಿಟ್ಟು ಇಲ್ಲಿ ಎವ್ರಿ ಏನಂತಂದ್ರೆ 2 ಒಂದ್ಸಲ ಏನಂತಂದ್ರೆ ಇದನ್ನು ಚೇಂಜ್ ಆಗ್ತಿರ್ತದೆ. ಮಾನಿಟರಿ ಪಾಲಿಸಿ ಕಮಿಟಿ ಹೇಳಿದ್ನಲ್ಲ, ಅವರು ಡಿಸೈಡ್ ಮಾಡ್ತಾರೆ ಇದನ್ನು. ಪ್ರತಿ 2 ಅಂತ ಮೊದಲು 6 ಒಂದ್ಸಲ ಚೇಂಜ್ ಮಾಡ್ತಿದ್ರು ಅದನ್ನು. ಪ್ರತಿ 6 ಒಂದ್ಸಲ ಏನಂತಂದ್ರೆ ಚೇಂಜ್ ಮಾಡ್ತಿದ್ರು. ಈಗ ಏನಂತಂದ್ರೆ ಪ್ರತಿ 2 ಚೇಂಜ್ ಮಾಡತ್ತಾರ ಅಂತಂದ್ರೆ 2 ಮಾಡ್ತಾರೆ. ಅವಶ್ಯಕತೆ ಬಿದ್ದರೆ ಏನಂತಂದ್ರೆ 1 ಚೇಂಜ್ ಮಾಡಬಹುದು. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಏನು ಇಲ್ಲ. ಓಕೆ, ಇನ್ನು ರಿವರ್ಸ್ ರೆಪೋ ರೇಟ್ ಅಂದರೆ ಉಲ್ಟಾ ರೀ. ವಾಣಿಜ್ಯ ಬ್ಯಾಂಕು ಅಥವಾ ಇತರೆ ಬ್ಯಾಂಕುಗಳಿಂದ ಆರ್ ಬಿ ಐ ಏನು ಮಾಡಬೇಕು, ವಾಣಿಜ್ಯ ಬ್ಯಾಂಕು ಅಥವಾ ಇತರೆ ಬ್ಯಾಂಕುಗಳಿಂದ ಸಾಲ ತಗೊಳ್ಬೇಕು. ಎಂಥ ಅವಧಿಯ ಸಾಲ ರೀ ಸರ್ ಅಂತ ಕೇಳಿದರೆ, ಇದು ಕೂಡ ಏನಂತಂದ್ರೆ ಅಲ್ಪಾವಧಿಯ ಸಾಲ. ಯಾವ ಅವಧಿಯ ಸಾಲ? ಅಲ್ಪಾವಧಿಯ ಸಾಲ. ಈ ಅಲ್ಪಾವಧಿಯ ಸಾಲದ ಮೇಲೆ ಸರ್ ಬಡ್ಡಿ ದರ ಯಾರು ನಿರ್ಧಾರ ಮಾಡುತ್ತೇರಿ ಇಲ್ಲಿ? ಸರ್, ಇಲ್ಲಿ ಏನಂತಂದ್ರೆ ವಾಣಿಜ್ಯ ಬ್ಯಾಂಕು ಅಥವಾ ಇತರೆ ಬ್ಯಾಂಕುಗಳು ಡಿಸೈಡ್ ಮಾಡ್ತವೇನ್ರಿ? ಹಾಂ, ಇಲ್ಲಿ ಬಡ್ಡಿ ದರವನ್ನು ನಿರ್ಧಾರ ಮಾಡೋರು ಯಾರಂತಂದ್ರೆ ಆರ್ ಬಿ ಐದವರು ಏನು ಮಾಡ್ತಾರೆ, ಬಡ್ಡಿ ದರ ನಿರ್ಧಾರ ಮಾಡ್ತಾರೆ. ಓಕೆ,
ಹಾಗಾದರೆ ಈ ರಿವರ್ಸ್ ರೆಪೋ ರೇಟ್ ಅನ್ನು ಯಾವಾಗ ಪರಿಚಯ ಮಾಡಿತ್ತು ಆರ್ ಬಿ ಐ ಅಂತಂದ್ರೆ 1996ರಲ್ಲಿ ಈ ರಿವರ್ಸ್ ರೆಪೋ ರೇಟ್ ಅನ್ನು ಸಹ ಆರ್ ಬಿ ಐ ಪರಿಚಯ ಮಾಡಿತ್ತು. ಯಾಕೆ ಪರಿಚಯ ಮಾಡಿತ್ತುಪ್ಪ ರಿವರ್ಸ್ ರೆಪೋ ರೇಟ್ ಅಂತಂದ್ರೆ, ಇದನ್ನು ಸಹ ಸೇಮ್ ಕರೆ ಹಣದ ಮಾರುಕಟ್ಟೆ ಹಾವಳಿಯನ್ನು ತಪ್ಪಿಸಲು ಆರ್ ಬಿ ಐ 1996ರಲ್ಲಿ ರಿವರ್ಸ್ ರೆಪೋ ರೇಟ್ ಅನ್ನು ಸಹ ಏನು ಮಾಡಿತ್ತು, ಪರಿಚಯ ಮಾಡಿತ್ತು. ಇದು ಕೂಡ ನಿಮಗೆ ಗೊತ್ತಿರಬೇಕು. ಹಾಗಾದ್ರೆ ಸರ್ ಆರ್ ಬಿ ಐ ಏನಂತಂದ್ರೆ ದೇಶದ ಕೇಂದ್ರ ಬ್ಯಾಂಕ್ ಐತ್ರಿ. ಓಕೆ, ಬ್ಯಾಂಕುಗಳ ಬ್ಯಾಂಕ್ ಅಂತ ಕರೀತಾರ್ರಿ, ಅದಕ್ಕೆ ಸರ್ಕಾರದ ಬ್ಯಾಂಕ್ ಆಗ್ಯಾದ್ರಿ, ಅದಕ್ಕೆ ಎದಕ್ಕೆ ಬೇಕ್ರಿ ಸಾಲ ಅಂತಂದ್ರೆ. ನೋಡ್ರಿ ಇದು ಬಾಪ್, ಇದು ಏನಂತಂದ್ರೆ ತಂದೆ ಇದ್ದಂಗೆ, ಇದು ಬಾಪ್ಕ ಬಾಪ್ಕ ಐತೆ ಹೇ ಅಂತಂದ್ರೆ ಬ್ಯಾಂಕುಗಳ ಬ್ಯಾಂಕ್ ಅಂತಾರೆ ಆರ್ ಬಿ ಐಗೆ. ಅದಕ್ಕೆ ಏನಂತಂದ್ರೆ ಈ ಅಪ್ಪ ಇದ್ದವನು ಏನಂತಂದ್ರೆ ಮಕ್ಕಳು ಹಾಳಾಗಕ್ಕೆ ಬಿಡ್ತಾರೇನ ಅಪ್ಪಗಳು, ಏ ಮಗ ಬಾರ್ಲೇ ಸಿಗರೇಟ್ ಸೇದನ ದಾರು ಕುಡೇನು ಬಾ ಅಂತಾರೇನ. ಹ್ಞೂ, ಯಾವ ತಂದೇನು ಹಿಂಗೆ ಈ ಥರ ಏನಂತಂದ್ರೆ ಕರೆಯಂಗಿಲ್ಲ. ಓಕೆ, ದಾರು ಅಂತಂದ್ರೆ ಆಲ್ಕೋಹಾಲ. ಓಕೆ, ಅದಕ್ಕೇನಂತಂದ್ರೆ ಇವ್ರು ಏನು ಮಾಡ್ತಾರೆ ಗೊತ್ತಾ, ವಾಣಿಜ್ಯ ಬ್ಯಾಂಕು ಅಥವಾ ಇತರೆ ಬ್ಯಾಂಕುಗಳು ಗ್ರಾಹಕರಿಗೆ ಏನಂತಂದ್ರೆ ಸಾಲ ಕೊಟ್ಟು ಕೊಟ್ಟು ಏನಂತಂದ್ರೆ ಎನ್ ಪಿ ಎ ಪ್ರಮಾಣ ಜಾಸ್ತಿ ಆಗ್ತದ. ಎನ್ ಪಿ ಅಂದ್ರೆ ಗೊತ್ತಾಗ್ತದ, ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ ನಾನು. ಈಗ ಎನ್ ಪಿ ಎ ಅಂತೇಳಿ ಮುಂದೆ ಬರ್ತದ, ಎನ್ ಪಿ ಎ. ಎನ್ ಪಿ ಎ ಅಂತಂದ್ರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂತ ಕರಿತೀವಿ, ವಸೂಲಾತಿ ಆಗದೇ ಇರುವ ಸಾಲ. ಈಗ ನಾನೇನೀಗ ವಾಣಿಜ್ಯ, ನಾನೇನಂತಂದ್ರೆ ಕೇಂದ್ರ ಬ್ಯಾಂಕು, ಮತ್ತೇನಂತಂದ್ರೆ ನಾನು ಕೇಂದ್ರ ಬ್ಯಾಂಕು, ನಮ್ಮಿಲ್ಲಿ ಏನಂತಂದ್ರೆ ನಮ್ಮ ಕಿಶೋರ್ ಸರ್ ಏನಾದ್ರಲ್ಲ ನಮ್ಮ ಮ್ಯಾನೇಜರ್ ಇಲ್ಲಿ, ಅವ್ರು ಏನಂತಂದ್ರೆ ವಾಣಿಜ್ಯ ಬ್ಯಾಂಕ್ ಇದ್ದಾಗ ನೀವೆಲ್ಲ ಪಾಠ ಕೇಳತ್ತಿರಲ್ಲ, ನೀವೆಲ್ಲ ಯಾರು ಗ್ರಾಹಕರ ಅಂತ ತಿಳ್ಕೊಳ್ರಿ. ಈಗ ನಾನು ಏನಂತಂದ್ರೆ ಇವ್ರ ಕಡೆ ಸಾಲ ತೊಗೊಳ್ಬೇಕು, ಕಿಶೋರ್ ಸರ್ ಕಡೆಯಿಂದ ಸಾಲ ತೊಗೊಳ್ಬೇಕು ಅಂತ ತಿಳ್ಕೊಳ್ರಿ. ಅವಾಗ ಏನಂತಂದ್ರೆ ನನಗೆ ಎದಕ್ಕೆ ಸಾಲ ತೊಗೊಳ್ಬೇಕಂತಂದ್ರೆ ಕಿಶೋರ್ ಸರ್ ಇವ್ರು ಏನಂತಂದ್ರೆ ಇತರೆ ಬ್ಯಾಂಕುಗಳು ಅಂತಂದ್ರೆ ಇವರು ಕಿಶೋರ್ ಸರ್ ಏನು ಮಾಡ್ತಾರೆ, ಗ್ರಾಹಕರಿಗೆ ಕಡಿಮೆ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಸಾಲ ಕೊಡತ್ತಾರ. ಗ್ರಾಹಕರು ಏನಂತಂದ್ರೆ ಸಾಲ ತೊಗೊಂಡು ಏನಂತಂದ್ರೆ ಅವ್ರ ಮಾತು ಬೇರೆ ಬರ್ತಾವೆ, ನಾನೇನು ನನ್ನ ಕಿಮ್ಮತ್ ಏನಂತ ತಿಳಿ ಬರತ್ತಾವೆ ಬಾಯಾಗ. ಅಂತಂದ್ರೆ ಇನ್ಫ್ಲೇಷನ್ ಆಗಿಬಿಟ್ಟದ, ಸರಕು ಮತ್ತು ಸೇವೆಗಳ ಬೆಲೆ ಏರಿಕೆ ಆಗತ್ತದ, ಆರ್ಥಿಕ ವ್ಯವಸ್ಥೆಯಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಯದ. ಅವಾಗ ದೇಶದ ಕೇಂದ್ರ ಬ್ಯಾಂಕ್ ಅಲ್ಲ, ಎಕನಾಮಿಯನ್ನು ಸ್ಟೇಬಲ್ ತರುವಂಥ ಕೆಲಸ ಯಾರ್ದೈತಿ, ಆರ್ ಬಿ ಐ ಮಾಡುತ್ತೆ. ಅವಾಗ ಏನಂದ್ರೆ ಆರ್ ಬಿ ಐ ಏನು ಮಾಡುತ್ತೆ, ಈ ವಾಣಿಜ್ಯ ಬ್ಯಾಂಕುಗಳಿಂದ ಅಲ್ಪಾವಧಿಗೆ ಸಾಲ ತೊಗೊಂಡು ಬಿಡ್ತದೆ. ಓಕೆ, ಅಲ್ಪಾವಧಿಗೆ ಸಾಲ ತೊಗೊಂಡಾಗ ಸರ್ ಆರ್ ಬಿ ಐಗೆ ಏನ್ರಿ ಲಾಭ ಇಲ್ಲಿ ಅಂತೇಳಿ ಕ್ವಶನ್ ಕೇಳ್ತಾರೆ ನಮ್ಮಂದಿ. ಆರ್ ಬಿ ಐಗೆ ಏನು ಲಾಭ ಇಲ್ಲ, ಆರ್ ಬಿ ಐ ಅಂತಂದ್ರೆ ಕಡಿಮೆ ಬಡ್ಡಿ ರೇಟ್ ಆಫ್ ಇಂಟ್ರೆಸ್ಟ್. ಈಗ ವಾಣಿಜ್ಯ ಬ್ಯಾಂಕುಗಳಿಗೆ ಕೇಳ್ತಾವೆ ಆರ್ ಬಿ ಐ, ನಮಗೆ ಗ್ರಾಹಕರಿಗೆ ಸಾಲ ಕೊಟ್ಟರೆ ನಮಗೆ ಜಾಸ್ತಿ ರೇಟ್ ಆಫ್ ಇಂಟ್ರೆಸ್ಟ್ ಬರುತ್ತೆ, ಮತ್ತು ನಿಮಗೆ ಸಾಲ ಕೊಟ್ಟಾಗ ನನ್ನ ರೇಟ್ ಆಫ್ ಇಂಟ್ರೆಸ್ಟ್ ಕಡಿಮೆ ಬರತ್ತಿತ್ತು ಅಂತೇಳಿ ಕೇಳಿದಾಗ, ಅವಾಗ ಆರ್ ಬಿ ಐ ಏನಂತಂದ್ರೆ ಈಗ ಆರ್ ಬಿ ಐ ಕೊಟ್ಟಿದ್ದು ತಂದೆ ಕೊಟ್ಟಿದ್ದ ಸಾಲ ಏನಂತಂದ್ರೆ ಎಲ್ಲಿ ಹೋಗಂಗಿಲ್ಲ, ತಂದೆ ಸತ್ತು ಹೋದ್ರೂ ಕೂಡ ತಂದೆ ಆಸ್ತಿ ಎಲ್ಲ ನಿನಗೆ ಬರ್ತದ. ಅದೇ ಥರ ಆರ್ ಬಿ ಐ ದೇಶದ ಕೇಂದ್ರ ಬ್ಯಾಂಕು, ಆರ್ ಬಿ ಐ ದಿವಾಳಿ ಆಗಂಗಿಲ್ಲ, ಆರ್ ಬಿ ಐ ದೇಶವನ್ನು ಬಿಟ್ಟು ಹೋಗಂಗಿಲ್ಲ. ಆದ್ರೆ ಗ್ರಾಹಕರು ದೊಡ್ಡ ದೊಡ್ಡ ಕಳ್ಳರು ಆದ್ರಲ್ಲ, ನೀರವ್ ಮೋದಿ ಆಗಿರ್ಬೋದು, ವಿಜಯ್ ಮಲ್ಯ ಸಾಹೇಬ್ರು ಆಗಿರ್ಬೋದು, ಸಾಲ ತೊಗೊಂಡು ನಾಮ ಹಚ್ಚಿ ಹೋಗ್ಬಿಡ್ತಾರೆ ಅವರು, ಎಲ್ಲಿ ಹುಡುಕ್ತೀವಿ ಆಮೇಲೆ ಅವ್ರಿಗೆ. ಅದು ಏನಂತಾರೆ ರಿಸ್ಕ್ ವೇಟೆಡ್ ಅಸೆಟ್ ಅಂತೇಳಿ ಕರಿತೀವಿ. ರಿಸ್ಕ್ ಬಹಳಷ್ಟು ಐತಿ ಗ್ರಾಹಕರಿಗೆ ಕೊಟ್ಟಾಗ, ಇಲ್ಲಿ ರಿಸ್ಕ್ ಕಡಿಮೆ ಅದ. ಸೊ ರೇಟ್ ಆಫ್ ಇಂಟ್ರೆಸ್ಟ್ ಯಾವತ್ತು ಏನಂದ್ರೆ ರೆಪೋ ರೇಟ್ಗಿಂತ ರಿವರ್ಸ್ ರೆಪೋ ರೇಟ್ ಏನಂತ ಇರ್ತದ, ಕಡಿಮೆನೇ ಇರ್ತದ, ಇದು ತಿಳ್ಕೊಳ್ಬೇಕು. ರಿವರ್ಸ್ ರೆಪೋ ರೇಟ್ಗಿಂತ ರೆಪೋ ರೇಟ್ ಏನಂತಂದ್ರೆ ಸ್ವಲ್ಪ ಜಾಸ್ತಿ ಇರ್ತದ, ರಿವರ್ಸ್ ರೆಪೋ ರೇಟ್ ಕಡಿಮೆ ಇರ್ತದ ಅಂತೇಳಿ ಹೇಳ್ಬೋದು. ಎರಡು ಕಾನ್ಸೆಪ್ಟ್ ಗೊತ್ತಾಯ್ತಾ, ರೆಪೋ ರೇಟ್ ಮತ್ತು ರಿವರ್ಸ್ ರೆಪೋ ರೇಟ್ ಈಸಿ ಅದ. ಇನ್ನು ನೆಕ್ಸ್ಟ್ ಏನಂತಂದ್ರೆ ಮೂರನೇದು ಏನಪ್ಪ ಅಂತಂದ್ರೆ ಸಿ ಆರ್ ಆರ್ ಅಂತ ಕರಿತೀವಿ. ಸಿ ಆರ್ ಆರ್ ಅಂದರೆ ಏನು, ಯಾವುದಕ್ಕೆ ಕರೀತಾರೆ ಸಿ ಆರ್ ಆರ್? ಓಕೆ, ಇಲ್ಲಿ ಏನಂತಂದ್ರೆ ನೆಕ್ಸ್ಟ್ ಬರೋದು ಏನಂತಂದ್ರೆ ಸಿ ಆರ್ ಆರ್ ಅಂತ ಕರಿತೀವಿ. ಸಿ ಆರ್ ಆರ್ ಅಂತಂದ್ರೆ ಏನಪ್ಪ, ಈಗ ಏನಂತಂದ್ರೆ ಸಿ ಆರ್ ಆರ್ ಅಂತಂದ್ರೆ ಇದು ಕೂಡ ಫುಲ್ ಫಾರ್ಮ್ ಕೇಳ್ಯಾರ ನಿಮಗೆ. ಸಿ ಆರ್ ಆರ್ ಅಂದ್ರೆ ಏನಂತೇಳಿ ನಿಮಗೆ ಫುಲ್ ಫಾರ್ಮ್ ಕೇಳಿದ್ರನ್ನ ನೋಡ್ತೀವಿ. ಸಿ ಆರ್ ಆರ್ ಅಂತಂದ್ರೆ ಮೂರನೇದು ಕ್ಯಾಸ್ ರಿಸರ್ವ್ ರೇಷ್ಯೋ ಅಂತ ಕರಿತೀವಿ. ಸಿ ಆರ್ ಆರ್ ಕ್ಯಾಸ್ ರಿಸರ್ವ್ ರೇಷ್ಯೋ, ಇದನ್ನು ಕನ್ನಡ ಒಳಗೆ ಹೇಳ್ತಾರೆ ನಗದು ಮೀಸಲು ಅನುಪಾತ. ಇಂಗ್ಲೀಷ್ ಒಳಗೆ ಏನಂತ ಕರೀತಾರೆ, ಕ್ಯಾಸ್ ರಿಸರ್ವ್ ರೇಷ್ಯೋ. ನನಗಿದು ಆನ್ಲೈನ್ ಕ್ಲಾಸ್ ಒಂದು ತಾಸು ಇದೆ, ನನಗೇನತ್ತಂದ್ರೆ ನೀರು ಕುಡ್ದಂಗೂ ಆಗ್ವಲ್ದು. ನನಗೆ ಬೇಕು ಆಫ್ಲೈನ್ ಕ್ಲಾಸ್, 5-5 ತಾಸು ಹೊಡಿತೀನಿ. ಹಂಗೆ ನಿಂತ್ಕೊಂಡ್ರೆ 5 ತಾಸು ತೊಗೊಂಡ್ರೆ ಒಬ್ಬ ಅನ್ನಂಗಿಲ್ಲ ಅವರು, ಮತ್ತು ಸರ್ ಬೇಕು ಬೇಕಂತಿತ್ತು ಅವರು. ಯಾಕಂದ್ರೆ ನಮ್ಮ ಕ್ಲಾಸ್ ಇರೋದೇ ಹಂಗೆ, ಹೊಟ್ಟೆ ಬೋರಿಂಗ್ ಆಗಂಗಿಲ್ಲ, 4-5 ತಾಸು ಕಂಟಿನ್ಯೂ ತೊಗೊಳ್ತೀವಿ. ಬಟ್ ಇಲ್ಲಿ 1 ತಾಸು ಏನಂತಂದ್ರೆ ಅಷ್ಟೊಂದು ಸಫಿಸಿಯೆಂಟ್ ಆಗಂಗಿಲ್ಲ, ಕಾನ್ಸೆಪ್ಟ್ ಅರ್ಧ ಆಗಿಬಿಡುತ್ತಿದ್ದಾವೆ. ಓಕೆ, ಇರಲಿ. ರೈಟ್, ನೆಕ್ಸ್ಟ್ ನೋಡ್ರಿ, ಸಿ ಆರ್ ಆರ್ ಅಂತಂದ್ರೆ ಕ್ಯಾಸ್ ರಿಸರ್ವ್ ರೇಷ್ಯೋ ಎಟ್ ಪ್ರೆಸೆಂಟ್ ಎಷ್ಟಿದೆ ಅಂತಂದ್ರೆ ನಗದು ಮೀಸಲು ಅನುಪಾತ 4% ಇದೆ. ಎಷ್ಟಿದೆ?
4% ಇರೋದನ್ನ ನಾವು ನೋಡ್ತೀವಿ. ನಗದು ಮೀಸಲು ಅನುಪಾತ ಏನ್ರಿ ನಗದು ಮೀಸಲು ಅನುಪಾತ ಇದು ಕೂಡ ಈಜಿ ಅದರಿ. ಕ್ಯಾಶ್ ರಿಸರ್ವ್ ರೇಷಿಯೋ ಅಂತಂದ್ರೆ ಏನಪ್ಪಾ ಅಂತ ಕೇಳಿದ್ರೆ ನೋಡ್ರಿ ಇಲ್ಲಿ ಕರೆಕ್ಟ್. ಈಗ ಗ್ರಾಹಕರು ಏನು ಮಾಡ್ತಾರೆ ಗೊತ್ತಾ, ನಮ್ದು ಕೂಡ ಏನಂತಂದ್ರೆ ಎಲ್ಲರದ್ದು ನಮ್ಮ ಖಾತೆ ಇರ್ತದ, ನಮ್ದು ಅಕೌಂಟ್ ಠೇವಣಿಗಳು ಇಡಕ ಸೇವಿಂಗ್ ಅಕೌಂಟ್ ಇರ್ತದ, ಕರೆಂಟ್ ಅಕೌಂಟ್ ಇರ್ತದ, ಮತ್ತು ಆರ್ ಡಿ ಇರ್ತದ, ಎಫ್ ಡಿ ಇರ್ತದ, ನಾಲ್ಕು ಖಾತೆಗಳನ್ನು ನಾವು ನೋಡ್ತೀವಿ. ಈಗ ವಾಣಿಜ್ಯ ಬ್ಯಾಂಕುಗಳು ತಮ್ಮ ಗ್ರಾಹಕರಿಂದ ಸ್ವೀಕರಿಸಿದ ಠೇವಣಿ ನೀವೆಲ್ಲ ಎಲ್ಲಿ ಡೆಪಾಸಿಟ್ ಮಾಡ್ತೀರಿ, ಕಮರ್ಷಿಯಲ್ ಬ್ಯಾಂಕ್ ಒಳಗೆ ಅಥವಾ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ ಒಳಗೆ ಏನಂದ್ರೆ ನೀವು ಠೇವಣಿ ಇಡ್ತೀರಿ, ನಿಮ್ಮ ರೊಕ್ಕವನ್ನು ಎಲ್ಲಿ ಇಡ್ತೀರಿ, ವಾಣಿಜ್ಯ ಬ್ಯಾಂಕು ಅಥವಾ ಇತರೆ ಬ್ಯಾಂಕುಗಳಲ್ಲಿ ನಿಮ್ಮ ದುಡ್ಡನ್ನು ಠೇವಣಿ ಇಡ್ತೀರಿ. ವಾಣಿಜ್ಯ ಬ್ಯಾಂಕು ಅಥವಾ ಇತರೆ ಬ್ಯಾಂಕುಗಳು ತಮ್ಮ ಗ್ರಾಹಕರಿಂದ ಸ್ವೀಕರಿಸಿದ ಠೇವಣಿಯ ಮೊತ್ತದಲ್ಲಿ ಸ್ವಲ್ಪ ಪ್ರಮಾಣದ ಠೇವಣಿಯ ಮೊತ್ತವನ್ನು ಆರ್ ಬಿ ಐನಲ್ಲಿ ಇಡಬೇಕು. ಯಾವ ರೂಪದಲ್ಲಿ ಇಡಬೇಕು ಅಂತಂದ್ರೆ ನಗದು ರೂಪದಲ್ಲಿ ಇಡಬೇಕು, ಕ್ಯಾಶ್ ಫಾರ್ಮೆಟಲ್ಲಿ ಇಡಬೇಕು, ನಗದು ರೂಪದಲ್ಲಿ ಇಡಬೇಕು. ಅದನ್ನು ಏನಂತ ಕರೀತಾರೆ, ನಗದು ಮೀಸಲು ಅನುಪಾತ. ಸರ್ ಅವ್ರು ಯಾಕೆ ಇಡಬೇಕ್ರಿ ಅಲ್ಲಿ, ನಮ್ಮಿಷ್ಟಾರಿ ಇಡಂಗಿಲ್ಲರಿ, ಇಡಂಗಿಲ್ಲ ಅಂದ್ರೆ ಬಿಟ್ಟಿವೆ ನಿಮಗೆ. ಓಕೆ, ಇಡಲೇಬೇಕು ಕಂಪಲ್ಸರಿ ಅಂತಂದ್ರೆ ಆರ್ ಬಿ ಐ ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡಲೇಬೇಕಾಗ್ತದೆ. ಸಿ ಆರ್ ಆರ್ ರೂಪದಲ್ಲಿ ಮತ್ತು ಎಸ್ ಎಲ್ ಆರ್ ರೂಪದಲ್ಲಿ ಏನಂತಂದ್ರೆ ಬ್ಯಾಂಕುಗಳು ಇಟ್ಕೊಳ್ಳೇಬೇಕು. ಈಗ ಪ್ರತಿ ಏನಂತಂದ್ರೆ ಪ್ರತಿಯೊಂದು ಬ್ಯಾಂಕುಗಳು ಈಗ ನೋಡಿದಾಗ ಇಲ್ಲಿ ನೋಡ್ರಿ, ಪ್ರತಿಯೊಂದು ವಾಣಿಜ್ಯ ಬ್ಯಾಂಕುಗಳು ಇಲ್ಲಿ ಏನು ನೋಡ್ರಿ, ಇದು ಏನಂತಂದ್ರೆ ಒಂದು ವಾಣಿಜ್ಯ ಬ್ಯಾಂಕ್ ಅದ ಅಂತ ತಿಳ್ಕೊ, ಇದು ವಾಣಿಜ್ಯ ಬ್ಯಾಂಕುಗಳು, ವಾಣಿಜ್ಯ ಬ್ಯಾಂಕು ಇದು ಡೆಪಾಸಿಟ್ ಮಾಡಿರುವಂಥ ಪ್ರತಿ 100 ರೂಪಾಯಿ ಮೇಲೆ ಏನು ಮಾಡಬೇಕಿದು 4 ರೂಪಾಯಿ, ಇಲ್ಲಿ ಆರ್ ಬಿ ಐ ಅಂತ ತಿಳ್ಕೊ, ಇದು ಆರ್ ಬಿ ಐ ಪ್ರತಿ 100 ರೂಪಾಯಿ ಒಳಗೆ ಏನಂತಂದ್ರೆ 4 ರೂಪಾಯಿ ಎಲ್ಲಿ ಇಡಬೇಕು, ಆರ್ ಬಿ ಐನಲ್ಲಿ ಇಡಬೇಕು, ಆರ್ ಬಿ ಐನಲ್ಲಿ ಇಡಬೇಕು 4 ರೂಪಾಯಿ. ಸರಿ, ಆರ್ ಬಿ ಐನಲ್ಲಿ ಯಾಕೆ ಇಡಬೇಕ್ರಿ ಇದು ಅಂತಂದ್ರೆ ರೂಲ್ಸ್ ಇದ್ರೆ ಯಾಕೆ ಇಡಬೇಕು ಅಂತಂದ್ರೆ, ಈಗ ಬಂದಿರುವಂಥ ಈಗ ಎಕ್ಸಾಂಪಲ್ ಕೊಡ್ತೀನಿ ಇನ್ನೊಂದು. ಈಗೇನಂತಂದ್ರೆ ಈಗ ಈ ಬ್ಯಾಂಕ್ನಲ್ಲಿ ಏನಂತಂದ್ರೆ ಒಂದು 100 ಕೋಟಿ, ಓಕೆ, ಈಗೇನಂತಂದ್ರೆ ಒಂದು ಬ್ಯಾಂಕ್ ಅದ, ಈಗ ಸನ್ನಿ ಬ್ಯಾಂಕ್ ಅದ ಅಂತ ತಿಳ್ಕೊ, ಈ ಸನ್ನಿ ಬ್ಯಾಂಕು, ಯಾವ ಬ್ಯಾಂಕು, ಸನ್ನಿ ಬ್ಯಾಂಕ್ ಅದ ಅಂತ ತಿಳ್ಕೊ. ಈ ಬ್ಯಾಂಕ್ ಒಳಗೆ ಏನಂತಂದ್ರೆ ಸಂಖ್ಯಾ ಒಂದು 50 ಕೋಟಿ ಡೆಪಾಸಿಟ್ ಮಾಡಿದ, ಎಷ್ಟು 50 ಕೋಟಿ ಸಂಖ್ಯಾ ಡೆಪಾಸಿಟ್ ಮಾಡಿದ. ಇನ್ನು ಬಾಳೆ ಎಷ್ಟು ಮಾಡಿದ ಅಂತಂದ್ರೆ ಅವನು ಕೂಡ 60 ಕೋಟಿ ಡೆಪಾಸಿಟ್ ಮಾಡಿದ, ಯಾರು ಬಾಳೆ, ಬಾಳೆ ಎಷ್ಟು 60 ಕೋಟಿ. ಇನ್ನು ಡಿಂಗ್ಯ ಎಷ್ಟು ಮಾಡಿದಾರೀ ಅಂತ ಕೇಳಿದ್ರೆ ಇವ ಡಿಂಗ್ಯ 40 ಕೋಟಿ ಮಾಡಿದ, ಎಷ್ಟು ಕೋಟಿ 40 ಕೋಟಿ ಡೆಪಾಸಿಟ್ ಮಾಡಿದ, ಸುದ್ದ 150 ಕೋಟಿ ಆಯಿತು. ಈ 150 ಕೋಟಿ ಒಳಗೆ ನಾನೇನು ಮಾಡಿದ್ದೀನಿ ಅಂತಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಏನು ಮಾಡಿದ್ದೀನಿ, ಬಂದಿದ್ದು 150 ಕೋಟಿ ಸಾಲ ಕೊಟ್ಬಿಟ್ಟೀನಿ. ಅವಾಗ ಸಂಖ್ಯಾ ಬಂದ, ರೀ ಸರ ನಾನು 50 ಕೋಟಿ ಇಟ್ಟೀನಿ ರೀ, ಕೊಡ್ರಿ, ನಾನು 50 ಕೋಟಿ ಡೆಪಾಸಿಟ್ ಇಟ್ಟೀನಿ ಕೊಡ್ರಿ. ಎಲ್ಲಿ ಆಯಿತು ಸಂಖ್ಯಾ, ಬಂದಿದ್ದು 50 ಕೋಟಿ ಬಂದಿದ್ದು ಕೊಟ್ಟೀನಿ, ಅವ್ರು ಕೊಟ್ಟ ಕೊಡ್ತೀನಿ ಹೋಗು. ಇಲ್ಲ ಸರ್ ಗೊತ್ತಿಲ್ಲ, ಗೊತ್ತಿಲ್ಲ ಅಂದ್ರೆ ನಾ ಏನು ಮಾಡಿ, ಬಂದಿದ್ದು ಹೋಗಿ, ಅವ್ರಿಗೆ ಬಂದ ಕೊಡ್ತೀನಿ ಹೋಗಂದ. ಅವಾಗ ಬಾಳೆ ಬಂದ, ಸರ್ ಕೊಡ್ರಿ 60 ಕೋಟಿ. ಇಲ್ಲಪ್ಪ ಹಾಗೆ ಸೇಮ್ ಏನಾಗ್ಯದ, ಬಂದಿದ್ದು 60 ಎಷ್ಟು 150 ಕೋಟಿ ಕೊಟ್ಟಿನಿ, ಕೊಟ್ಟ ಕೊಡ್ತೀನಿ ಹೋಗು ನೀನು ಅಂದೆ. ಬಟ್ ಏನಂದ್ರೆ ಇವ ಡಿಂಗ್ಯ ಬಿಡಲಿಲ್ಲ, ಬರುವಾಗ ಏನಂದ್ರೆ ಒಂದು 50-60 ಮಂದಿ ಕರ್ಕೊಂಡು ಬಂದ, ಕರ್ಕೊಂಡು ಬಂದೆ ಅಂದ್ರೆ ಕೊಡ್ರಿ ನಮಗೆ ಸಾಲ, ನಮ್ಗೆ ನಾನು ಇಟ್ಟಿದ್ದು ಡೆಪಾಸಿಟ್ ಕೊಡ್ರಿ ನನಗಂತಂದ್ರೆ ಇಲ್ಲ, ಠೇವಣಿ ಇಟ್ಟಿದ್ದು ಕೊಡಂದ್ರೆ ಇಲ್ಲ ನನ್ನ ಕಡೆ, ಇಲ್ಲ ಅಂದಾಗ ಏನು ಮಾಡ್ತಾನೆ, ಅವಾಗೇನತ್ತಂದ್ರೆ ಡಿಂಗ್ಯ ಕಲ್ ತೋರ್ತಾನೆ ನಮ್ಮ ಬ್ಯಾಂಕ್ ಮೇಲೆ. ಅವಾಗೇನಂದ್ರೆ ಎಲ್ಲ ಟಿ ವಿ ಚಾನಲ್ ಒಳಗೆ ದಿವಾಳಿ ಹಂತದಲ್ಲಿರುವಂಥ ಸನಿ ಬ್ಯಾಂಕು ಕಂಗಾಲಾಗಿರುವಂಥ ಸನಿ ಬ್ಯಾಂಕ್ ಅಂತೇಳಿ ಬ್ಯಾಂಕುಗಳು ಏನಾಗ್ತದೆ ದಿವಾಳಿಯಾಗಿ ಹೋಗ್ಬಿಡ್ತವೆ. ಸೊ ದಿವಾಳಿ ಆಗಬಾರ್ದು ಅಂತೇಳಿ ಉದ್ದೇಶದಿಂದ ಏನು ಮಾಡ್ತಾರೆ, ಪ್ರತಿ ಠೇವಣಿಯಲ್ಲಿ ಪ್ರತಿ ಏನತ್ತಂದ್ರೆ ಡೆಪಾಸಿಟ್ ಪ್ರತಿಯೊಂದು ಏನತ್ತಂದ್ರೆ ನೀವು ಠೇವಣಿ ಇಡ್ತೀರಲ್ಲ ಅದರ ಮೇಲೆ ಏನಂತಂದ್ರೆ 4 ರೂಪಾಯಿ ಏನು ಮಾಡಬೇಕು, ಪ್ರತಿ 100 ರೂಪಾಯಿ ಒಳಗೆ 4 ರೂಪಾಯಿ ಏನಂತಂದ್ರೆ ಆರ್ ಬಿ ಐನಲ್ಲಿ ಇಡಬೇಕು. ಸರ್ ಇದಕ್ಕೆ ಆರ್ ಬಿ ಐ ಬಡ್ಡಿ ದರ ಕೊಡ್ತಿತ್ತೇನ್ರಿ, ಸಿ ಆರ್ ಆರ್ ಪ್ರಮಾಣಕ್ಕೆ, ಐ ಎಸ್ ಕ್ವಶನ್ ಏನಂತಂದ್ರೆ ಹೇಳಿಕೆ ರೂಪದಲ್ಲಿ ಕೇಳ್ಯಾರ, ಸಿ ಆರ್ ಆರ್ ಪ್ರಮಾಣಕ್ಕೆ ಆರ್ ಬಿ ಐ ಬಡ್ಡಿ ಕೊಡುತ್ತಾ, ಬಡ್ಡಿ ಕೊಡೋದಿಲ್ಲ. ಯಾಕೆ ಕೊಡೋಂಗಿಲ್ಲ ಅಂತಂದ್ರೆ ಈಗ ಏನಂತಂದ್ರೆ ಈಗ ನೀವು ಏನಂತಂದ್ರೆ ಆನ್ಲೈನ್ ಒಳಗೆ ಕೋಚಿಂಗ್ ಕಲ್ಯಾತೀರಿ, ಈಗ ಏನಂದ್ರೆ ಧಾರವಾಡಕ್ಕೆ ಬಂದಿರಿ ಅಂತ ತಿಳ್ಕೊಳ್ರಿ, ಒಂದು ಎಕ್ಸಾಂಪಲ್ ತಿಳ್ಕೊಳ್ರಿ, ಎಲ್ಲಿ ಬಂದಿರಿ ನೀವೀಗ, ಧಾರವಾಡ ಬಂದ್ರಿ. ಈಗ ಧಾರವಾಡಕ್ಕೆ ಬಂದ, ಯಾರು ಬಂದ ಅಂತಂದ್ರೆ ಈಗ ನಮ್ಮ ಮಂಜ ಬಂದ, ಮಂಜು ಅನ್ನೋನು ಏನಂತಂದ್ರೆ ಎಲ್ಲಿ ಬಂದ, ಮಂಜು ಎಲ್ಲಿಗೆ ಬಂದ, ಧಾರವಾಡಕ್ಕೆ ಬಂದ, ಬಳ್ಳಾರಿಯಿಂದ ಬಂದ ಇವನು, ಬಳ್ಳಾರಿಯಿಂದ ಧಾರವಾಡಕ್ಕೆ ಬಂದ, ಬಂದು ಏನಂದ್ರೆ 10,000 ರೂಪಾಯಿ, 10,000 ರೂಪಾಯಿ ಏನಂತಂದ್ರೆ ಸರ್ ಈ 10,000 ರೂಪಾಯಿ ಇಟ್ಕೊಳ್ರಿ, ನನ್ನ ಪಿ ಜಿ ಒಳಗೆ ಕಳು ಹಾಕವ್ರಿ, ಖರ್ಚು ಹಾಕವ್ರಿ, ಈ 10,000 ರೂಪಾಯಿ ಇಟ್ಕೊಳ್ರಿ, ಒಂದು 6 ತಿಂಗಳು ಬಿಟ್ಟು ಕೊಡಂತೀರಿ ನನಗೆ ಅಂತೇಳಿ ಮಂಜು ಕೊಟ್ಟ ನನಗೆ.
ಆವಾಗೇನ್ಮಾಡ್ತೀನಿ ಸರಿಯಪ್ಪ ಮಂಜು ಕೊಡು ಅಂತೇಳಿ ನಾನು ಇಟ್ಕೊಂಡೆ. 6 ತಿಂಗಳಾದ ನಂತರ ಮಂಜು ಏನಂತಂದ್ರೆ ಕೊಡ್ರಿ ಸರ್ ನನ್ನ 10,000 ಅಂತಂದಾಗ ನಾನು 10,000 ಕೊಡೋಕೆ ಹೋಗ್ತೀನಿ ಸರ್ ಮಾಸ್ತರ್ ಮತ್ತು ಬಡ್ಡಿ ಬಡ್ಡಿ ಅಂದ್ರೆ ಚಂಡಿಗೆ ಹೊಡಿತೀನಿ ಹಂಗಲ್ಲ. ನೀ ಏನಂತಂದ್ರೆ ಖರ್ಚಾಕವ ಸರ ಖರ್ಚಾಕವ ನನ್ನ ಕಡೆ ಕಳು ಹಾಕವ ಇಟ್ಕೋರಿ ಸರ್ ಅಂತೇಳಿ ಕೊಟ್ಟಿರಿ. ನಾ ಇಟ್ಕೊಂಡಿನಿ ತಗೋ 10,000 ಬಡ್ಡಿ ರೇಟ್ ಆಫ್ ಇಂಟ್ರೆಸ್ಟ್ ಕೊಡೋಂಗಿಲ್ಲ. ಇಲ್ಲಿ ಕೂಡ ಏನಂತಂದ್ರೆ ಆರ್ ಬಿ ಐ ಈ ಸಿ ಆರ್ ಆರ್ ಪ್ರಮಾಣಕ್ಕೆ ಏನಂತಂದ್ರೆ ಯಾವುದೇ ಥರ ಏನಂತಂದ್ರೆ ಬಡ್ಡಿ ದರವನ್ನು ನೀಡುವುದಿಲ್ಲ. ಸಿ ಆರ್ ಆರ್ ಪ್ರಮಾಣಕ್ಕೆ ಯಾವುದೇ ಥರ ಬಡ್ಡಿ ದರವನ್ನು ನೀಡೋಂಗಿಲ್ಲ. ಇದೇ ಏನಂತಂದ್ರೆ ಏನಂತ ಕರಿತೀವಿ ಅಂತ ಕೇಳಿದ್ರೆ ನಗದು ಮೀಸಲು ಅನುಪಾತ ಅಂತೇಳಿ ಕರಿತೀವಿ. ನೋಡ್ರಿ ಇಲ್ಲಿ ಏನಂತಂದ್ರೆ ನಿಮ್ಗೆ ಡಯಾಗ್ರಾಮ್ ಮತ್ತು ನಾಳೆ ಇನ್ನೂ ಬೇರೆದ್ದು ಹೇಳ್ತೀನಿ. ಇಲ್ಲಿ ನೋಡ್ರಿ ಈಗ ರೆಪೋ ದರ ಎಂದರೆ ಏನು ನೋಡ್ರಿ, ಅದು ಹೇಳಿಕೆ ರೂಪದಲ್ಲಿ ಡಯಾಗ್ರಾಮ್ ಹಾಕಿ ಹೇಳಿದೆ. ಇಲ್ಲಿ ಕರೆಕ್ಟ್ ನೋಡ್ಕೊಟ್ರಿ ಒಂದ್ಸಲ ರೆಪೋ ದರ ರೆಪೋ ರೇಟ್. ರೆಪೋ ದರ ಎಂದರೆ ವಾಣಿಜ್ಯ ಬ್ಯಾಂಕುಗಳು ಅಥವಾ ಇತರೆ ಬ್ಯಾಂಕುಗಳು ಆರ್ ಬಿ ಐನಿಂದ ಪಡೆದುಕೊಳ್ಳುವ ಎಂಥ ಸಾಲ ಅಲ್ಪಾವಧಿಯ ಸಾಲದ ಮೇಲೆ ಆರ್ ಬಿ ಐ ವಿಧಿಸುವ ಎಂಥ ದರ ಬಡ್ಡಿ ದರವನ್ನೇ ಏನಂತ ಕರೀತಾರೆ ರೆಪೋ ರೇಟ್. ಯಾರು ಬಡ್ಡಿ ದರ ನಿರ್ಧಾರ ಮಾಡ್ತಾರೆ? ಆರ್ ಬಿ ಐ. ಇದನ್ನೇ ರೆಪೋ ದರ ಎನ್ನುವರು. ಪ್ರಸ್ತುತ ರೆಪೋ ದರ ಇದ್ದೀರಿ 4% ಇದೆ. ಎಷ್ಟಿದೆ? 4%. ನಾವು ನೋಡ್ತೀವಿ. ಇನ್ನು ಹಣದುಬ್ಬರವನ್ನು ನಿಯಂತ್ರಣ ಮಾಡೋಕ್ಕೆ ಈ ಪಾಯಿಂಟ್ಸ್ ಕೂಡ ಹೇಳಿದೆ. ಹಣದುಬ್ಬರವನ್ನು ನಿಯಂತ್ರಣ ಮಾಡೋಕ್ಕೆ ಅಂದರೆ ಆರ್ ಬಿ ಐಯು ರೆಪೋ ದರವನ್ನು ಏನು ಮಾಡುತ್ತೆ? ಹೆಚ್ಚಿಸುತ್ತದೆ. ರೆಪೋ ದರವನ್ನು ಹೆಚ್ಚಿಸುತ್ತದೆ. 1992 ಆರ್ ಬಿ ಐಯು ಮೊದಲ ಬಾರಿಗೆ ರೆಪೋ ದರವನ್ನು ಪರಿಚಯ ಮಾಡಿತ್ತು. ಫಸ್ಟ್ ಟೈಮ್ ಏನಂತಂದ್ರೆ ರೆಪೋ ರೇಟ್ ಪರಿಚಯ ಮಾಡಿದ್ದು ಆರ್ ಬಿ ಐ 1992 ಒಳಗೆ. ಓಕೆ, ಇನ್ನು ನೆಕ್ಸ್ಟ್ ನೋಡ್ರಿ ಇಲ್ಲಿ ರಿವರ್ಸ್ ರೆಪೋ ರೇಟ್ ಆರ್ ಆರ್ ಆರ್. ಹಾಗಾದರೆ ಆರ್ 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 ಅಂತಂದರೆ ಏನ್ರಿ ಅಂತಂದ್ರೆ ಉಲ್ಟಾ ತಗೋದ್ರಿ. ಆರ್ ಬಿ ಐ ವಾಣಿಜ್ಯ ಬ್ಯಾಂಕುಗಳು ಅಥವಾ ಇತರೆ ಬ್ಯಾಂಕುಗಳಿಂದ ಅಲ್ಪಾವಧಿ ಸಾಲದ ಮೇಲೆ ಎಂಥ ಸಾಲ ತಗೊಳ್ಬೇಕು? ಅಲ್ಪಾವಧಿ ಸಾಲ ತಗೊಳ್ಬೇಕು. ಈ ಅಲ್ಪಾವಧಿ ಸಾಲದ ಮೇಲೆ ಯಾರು ಬಡ್ಡಿದರ ನಿರ್ಧಾರ ಮಾಡ್ತಾರೆ ಅಂತಂದ್ರೆ ಆರ್ ಬಿ ಐ ಬಡ್ಡಿದರವನ್ನು ವಿಧಿಸುವುದನ್ನೇ ರಿವರ್ಸ್ ರೆಪೋ ರೇಟ್ ಅಂತ ಕರೀತಾರೆ. ಪ್ರಸ್ತುತ 3.35% ಇದೆ. 1996 ಈ ಪಾಯಿಂಟ್ಸ್ ಕೂಡ ಹೇಳಿದೆ. 1996 ಮೊಟ್ಟ ಮೊದಲ ಬಾರಿಗೆ ಆರ್ ಬಿ ಐಯು ರಿವರ್ಸ್ ರೆಪೋ ರೇಟನ್ನು ಪರಿಚಯ ಮಾಡಿತ್ತು. ಇದನ್ನು ಏನು ಪಿ ಡಿ ಎಫ್ ಐತಲ್ಲ ನಿನ್ನೆ ಗ್ರೂಪ್ ಒಳಗೆ ಹಾಕಿದ್ದೀನಿ, ಅಲ್ಲಿ ತಗೊಳ್ರಿ. ಓಕೆ, ನಿನ್ನೆ ಏನಂತಂದ್ರೆ ನನ್ನ ಟೆಲಿಗ್ರಾಮ್ ಚಾನಲ್ ಒಳಗೆ ಏನಂತಂದ್ರೆ ನಿಮಗೆ ನೋಟ್ಸ್ ಹಾಕಿದ್ದೀನಿ, ಅಲ್ಲೇ ಇದೆ. ನಿನ್ನದು ಸ್ಲೈಡೇ ಇವತ್ತು ಹೇಳಿದ್ದು, ಸರಿನಾ? ಅಲ್ಲೇ ಇರುತ್ತೆ, ನೋಡ್ಕೊಳ್ಳಿ. ರೈಟ್, ನೆಕ್ಸ್ಟ್ ಇದಾದ ನಂತರ ಕ್ಯಾಶ್ ರಿಸರ್ವ್ ರೇಷೋ ನಗದು ಮೀಸಲು ಅನುಪಾತ. ನೋಡ್ರಿ, ವಾಣಿಜ್ಯ ಬ್ಯಾಂಕುಗಳು ಇತರೆ ಬ್ಯಾಂಕುಗಳು ತಮ್ಮ ಗ್ರಾಹಕರಿಂದ ಸ್ವೀಕರಿಸಿದ ಠೇವಣಿಯ ಮೊತ್ತದಲ್ಲಿ ಸ್ವಲ್ಪ ಪ್ರಮಾಣದ ಠೇವಣಿಯ ಮೊತ್ತವನ್ನು ಆರ್ ಬಿ ಐನಲ್ಲಿ ನಗದು ರೂಪದಲ್ಲಿ ಇಡುವುದನ್ನೇ ನಗದು ಮೀಸಲು ಅನುಪಾತ ಎನ್ನುವರು. ಓಕೆ, ಈ ನಗದು ಮೀಸಲು ಅನುಪಾತಕ್ಕೆ ಆರ್ ಬಿ ಐ ಬಡ್ಡಿದರ ವಿಧಿಸುವುದಿಲ್ಲ. ಪ್ರಸ್ತುತ ಇದೆ 4%. ಇದೇ ಏನಂತಂದರೆ ನಿಮಗೆ ಹೇಳಿದೆ. ಇಲ್ಲಿಗೆ ಏನಂದ್ರೆ ನಿಮಗೆ ಏನಾದ್ರೆ ಟೈಮ್ ಮುಗೀತು. ಓಕೆ, ನೆಕ್ಸ್ಟ್ ಕ್ಲಾಸ್ ನಿಮಗೆ ಏನಂತಂದ್ರೆ ಷಣ್ಮುಖ ಸರ್ದವ್ರದ್ದು ಏನಂದ್ರೆ ಐ ಸಿ ಕ್ಲಾಸ್ ಇರುತ್ತೆ, ಅದನ್ನು ಕರೆಕ್ಟ್ ನೋಡ್ಕೊಳ್ರಿ. ಎವ್ರಿ ಡೇ ನೋಟ್ಸ್ ಮಾಡ್ಕೊಡ್ರಪ್ಪ, ಹೇಳಿದ್ದನ್ನು ವರ್ಕ್ ಮಾಡಿರಿ. ಸ್ವಲ್ಪ ಸುಮ್ಮನೆ ಪಾಠ ಕೇಳ್ಕೊತ ಮಜಾ ಮಾಡ್ಕೊತ ಕೂಡ ಹೋಗ್ಬೇಡ್ರಿ, ಗೊರ್ಕಿ ಹೊಡ್ಕೋತ. ಓಕೆ, ರೈಟ್, ಧನ್ಯವಾದಗಳು.